ஸ்ரீகுருப்போ நம. ஹரி ஓம். ஸ்ரீயப்பத்தே நித்யாகணிதகுணமாணிக்ய விஷதப்ரபாஜாலோல்லாசோபஹத சகலாபத்யதமஸே ஜகஜ்ஜன்மஸ்தேமப்ரலயரச்சனாசீனவபுஷே நமோ சேஷாம்நாய ஸ்மிருதிருதயதீப்தாய ஹரயே. யேன ப்ராதுரபாவி பூமிவலஜே வ்யஸ்தாரி கோசந்ததிஹ ப்ரபோதி ஸ்ருதி பங்கஜம் கருணயா ப்ரகாஷிதத்வம் பரம் த்வம் தம் த்வம் சமநாயி சாதுனி கரஶ்சகாரி சன்மார்க்ககஃ தேனௌ வ்யாஸ திவாகரேண சததம் மாத்யாஜி மே மானசம் வ்யாப்திர்யஸ்ய நிஜே நிஜே நமஹஸா பக்ஷே சபக்ஷே ஸ்திதிஹ வ்யாவ்ருத்திஷ்ச விபக்ஷதோத விஷயே சக்திர்ன வைபாதிதே நைவாஸ்தி ப்ரதிபக்ஷ யுக்திரதுலம் சுத்தம் ப்ரமாணம் சமே பூயாத்தத்வ விநிர்ணயாய பகவானானந்த தீர்த்தோ முனி பவதி யதனுபாவாதேடமூகோபி வாக்மீ ஜடமதிரபி ஜந்துர்ஜாயதே ப்ராஜ்ஞமௌலி சகல வசனசேதோ தேவதா பாரதீ ச மம வசசி நிதத்தாம் சந்நிதிம் மானசே ச ரமாணி வாசோசித வாசபூமி சந்நியாய ரத்னாவலி ஜன்மபூமி வைராக்ய பாக்யோ மம பத்மநாப தீர்த்தாம்ருதாப்திர பவதாத்விபூத்தி பதவக்ய பிரமாணஜ்ஞன் பிரதிவாதி மதச்சிதஹ ஸ்ரீமதக்ஷோப்ய தீர்த்தக்யானுபதிஷ்டே குருன் மம ஸ்ரீமதானந்த தீர்த்தார்ய சன்மனஸ்ஸரசீ புவி அனுவ்யாக்யானநளினே சஞ்சரீ கதிமே மனஹ நஷப்தாப்தௌ காடாஹ நச நிகமசர்ச்சாசு சதுராஹ நச ந்யாயே ப்ரௌடாஹ நச விதிதவேத்யா அபி வயம் பரம் ஸ்ரீமத் பூர்ண ப்ரமதி குரு காருண்ய சரணி ப்ரபன்னா மான்யாஸ்மஹ கிமபி ச வதந்தோபி மஹதாம் பகவதா பாதராயணேன ப்ராணினாம் நிஸ்ரேயசாய பிரணீதமபி ப்ரஹ்மமீமாம்சா சாஸ்த்ரம் மசாது நிபந்தம் ததமசா அவகுண்டிதத்வேன பிரணீதமிவ மன்யமானஹ பகவானந்த தீர்த்தமுனி யதாச்சாரியாபிப்ராயம் அஸ்ய பாஷ்யம் விதாய அனுபாஷ்யமபி கரிஷ்யன் விலீன பிரகிருதிதயா ஸ்வயமந்தராய விதுரோபி அனவரதமீஸ்வர ப்ரவணகாய கரணருத்திரபி நாராயண பிரணாமாதிகம் பரீப்சிதஸ்யனந்தராய பரிசமாப்தே பிரச்சயஸ்ய ச ஹேதுதயா அவகீத சிஷ்டாச்சார பரம்பராதினா அவகதம் அவஶ்யம் கரணீயம் சிஷ்யான் கிரஹயிதும் க்ரந்தாதௌ நிபத்நாதி நாராயணமிதி நாராயணம் நிகில பூர்ண குணைக தேஹம் நிர்தோஷமாப்யதமமப்யகிலைசு வாக்கைஹ அஸ்யோத்பவாதிதமசேஷ விசேஷதோபி வந்தியம் சதா பிரியதமம் மம சன்னமாமி தமேவ சாஸ்திர பிரபவம் பிரணம்ய ஜகத்குருணாம் குருமஞ்சசைவ விசேஷதோ மே பரமாக்ய வித்யமாக்யம் கரோம்யன்வபி சாஹமேவ ஓம் ஓம் மதாதோ ப்ரஹ்ம ஜிஜ்ஞாஸா ஓம் ஸ்ருதி க்ஷீராப்தி மாமத்யா தீமம் தரமஹீ வ்ருதா பிராப்தா ந்யாயசுதாயேர தம் ஜயீந்திரமஹம் பஜே புதைரபி சுதுர்போதே க்ரந்தே யன்மம சாஹசம் தத்பாரயந்து நிபுணாஹ குருபாதரஜக்கணாஹ லௌகிகா லௌகிக ஃபலம் லக்ஷணாம் வ்ரதநோஹினீம் குருவனுக்ரஹ ரூபாம் தாம் காமதேனுமுபாஸ்மஹே மத்வோக்திர்த்விநதி ஜஜர்ய சுபவக்ஷுர்யாத்மஜா சங்கமே வியாஸ்தானமோவிதாயநரஹரே ப்ராப்ய ப்ரஸாதம் பரம் ப்ராபுருஜே க்ருதக்ருத்யதம் கதமலா வித்யாதிராஜாதயோ யோகீஷா க்ருபயந்து தே ஜய முனிர்பாவஸ்ய போதாய மே
शुकेन शान्त्यादिशुभं मनीषु व्यासेन धैर्यं बुधिनोपमेयं मनोजजित्य मनसं विपत्य रघुत्तमाख्यं स्वगुरुं नमामि न दग्धं यस्य कौपीनं मग्नौ दत्तमपि स्फुटम् वेदव्यास गुरुं नौमि श्रीवेदेश नमस्कृतम् सत्यनाथ गुरु पातु योधीरो नवचन्द्रिकम् नवम्रत गदा तीर्थ ताण्डवानि व्यचीकृपत सत्यधर्माब्धि सम्भूतः चिन्तामणि विजृम्भितः सत्यसङ्कल्प कल्पद्रुः कल्पनेत् कामधुक् मम आरूढः सहसा यतीन्द्रपदवीं गत्वा च वाराणसि तत्रत्यान् कुमतः प्रचार निरतान् अद्वैत दिग्धन्तिनः प्रौढार्थे वचने सयुक्ति खचिते सम्भीषयन्मोदयन् सत्यध्यान सुकेसरी विजयते पादाशितः श्रीपतेः प्रावोच द्योतिकं न्याय सुधा वाक्यार्थ चन्द्रिकाम् सत्य प्रज्ञ गुरुर्दद्यात् प्रज्ञां वैदान्तिकीं सदा बन्धुस्त्वं गुरुरिष्टदैवतमिति त्वत्पादपङ्केरोऽहम् प्राप्तं मां परिपालयेति सततं याचे निबद्धाञ्जलिः चित्तं मद्गुणदोषचिन्तनविदौ नूनं मनाह्माकृता सत्याभिज्ञगुरोस्त्वदङ्घ्रियुगलं हित्वा न मे सद्गतिः सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुधारतान् वेदेश मुनिसत्पाद सेवासम्प्राप्त वै भवान् यादवार्यान् वरसुधा टीकाकारान् वयं नुमः पृथ्वीमण्डलमध्यस्थाः पूर्णबोधमतानुगा वैष्णव विष्णुहृदयाः तान्नमस्ये गुरून् मम आपादमौले पर्यन्तं गुरूणामाकृतिं स्मरेत् तेन विघ्ना प्रणश्यन्ति सिद्ध्यन्ति च मनोरथाः शुभं ध्यायन्ति ये कामान् गुरुदेवः प्रसादजान् इतरानात्मपापोत्थं तेषां विद्या फलिष्यति यैरहं शुकवत् सम्यक् शिक्षितोऽस्मि कृपालुभिः श्रीमत्सत्यात्मतीर्थार्यान् वन्दे विद्या गुरून् मम श्रीमन्न्यायसुदासक्तं नानार्थप्रतिपादकं गुणग्राहि यति श्रेष्ठं श्रीसत्यात्मगुरुं नुमः स्वस्त्यस्तु सतामखिल सन्मङ्गलानि भवन्तु श्रीगुरुभ्यो नमः हरिः ओम् ಇವತ್ತಿನ ದಿನ ಅತ್ಯಂತ ಪರಮ ಪವಿತ್ರವಾಗಿರತಕ್ಕಂತಹ ದಿವಸ ಆಷಾಢ ಪೌರ್ಣಿಮಾ ಗುರು ಪೌರ್ಣಿಮಾ ಅಂತೆ ಪ್ರಸಿದ್ಧವಾಗಿರತಕ್ಕಂಥದ್ದು ಮುಖ್ಯವಾಗಿ ಗುರುಗಳು ಅಂದರೆ ಅದು ವೇದವ್ಯಾಸ ದೇವರೇನೆ ಗುರುರ್ಗುರುಣಾಂ ಪ್ರಭವ ಶಾಸ್ತ್ರಾಣಾಂ ಬಾದರಾಯಣ ಆ ಜಗದ್ಗುರುಗಳಾದ ಬ್ರಹ್ಮದೇವರಿಗೂ ಗುರುವಾದ ತಂದೆಯಾದ ಆ ವೇದವ್ಯಾಸ ದೇವರನ್ನ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಸ್ಮರಣೆ ಮಾಡುತ್ತಾ ವೇದವ್ಯಾಸರ ನಂತರದಲ್ಲಿ ಬ್ರಹ್ಮಾದಿ ಸಕಲ ತತ್ವಾಭಿಮಾನಿ ದೇವತೆಗಳು ವಾಯುದೇವರ ಅವತಾರಿಗಳಾಗಿರತಕ್ಕಂಥ ನಮ್ಮೆಲ್ಲರ ಮೂಲ ಗುರುಗಳು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವರನ್ನೂ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ ಪದ್ಮನಾಭ ತೀರ್ಥರನ್ನ ಆರಂಭ ಮಾಡಿಕೊಂಡು ನಮ್ಮ ಗುರುಗಳಾದ ಸತ್ಯ ಪ್ರಮೋದ ತೀರ್ಥರವರೆಗೂ ಎಲ್ಲ ಗುರು ಪರಂಪರೆಯ ಎಲ್ಲ ಮಠದ ಗುರು ಪರಂಪರೆಯ ಸಾಧಕ ಶ್ರೇಷ್ಠ ಯತಿ ಪುಂಗವರನ್ನ ಸ್ಮರಣೆ ಮಾಡುತ್ತಾ ನಮ್ಮೆಲ್ಲರ ಮುಖ್ಯ ಸ್ವರೂಪೋದ್ಧಾರಕ ಗುರುಗಳು ಮಹಾಸ್ವಾಮಿಗಳವರನ್ನ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರನ್ನ ಈ ಗುರು ಪೌರ್ಣಿಮಾ ದಿನ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಅವರನ್ನ ಸ್ಮರಣೆ ಮಾಡುತ್ತಾ ನಮಸ್ಕಾರ ಮಾಡುತ್ತಾ ಗುರು ಪೌರ್ಣಿಮೆಯ ದಿನ ಆ ಗುರುಗಳ ಅನುಗ್ರಹವನ್ನು ಚಿಂತನೆ ಮಾಡುತ್ತಾ ಇವತ್ತಿನ ನ್ಯಾಯಸುಧೆಯ ಪಾಠವನ್ನು ನಾವೆಲ್ಲರೂ ಶ್ರವಣ ಮಾಡೋಣ. ಮುಖ್ಯವಾಗಿ ಇವತ್ತು ಮಹನೀಯರಾದ ಜ್ಞಾನಿಗಳಾದ ತಪಸ್ವಿ ವರೇಣ್ಯರಾದ ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ಸತ್ಯ ಸಂಕಲ್ಪತೀರ್ಥ ಶ್ರೀಪಾದಂಗಳವರು ಮೈಸೂರು ವಾಸಿಗಳು ಮೈಸೂರಿನ ಅರಮನೆಯಲ್ಲಿ ವಿಶೇಷವಾಗಿ
ವಜ್ರಮಂಟಪವನ್ನು ಹಾಕಿ ಪೂಜೆ ಮಾಡಿ ಮೈಸೂರು ಮಹಾರಾಜರಿಗೆ ಎಲ್ಲರಿಗೂ ಅನುಗ್ರಹ ಮಾಡಿರತಕ್ಕಂಥ ಮಹಾನುಭಾವರು, ಶಾಪಾನುಗ್ರಹ ಸಮರ್ಥರು, ಅದು ನವರತ್ನ ಮನೆತನದ ಸತ್ಯ ಸಂಕಲ್ಪತೀರ್ಥ ಶ್ರೀಪಾದಂಗಳವರು, ಸತ್ಯ ಧರ್ಮರ ಸಾಕ್ಷಾತ್ ಶಿಷ್ಯರು. ಕರ್ಜಿಗಿ ಮೊದಲಾದ ಗ್ರಾಮಗಳಲ್ಲಿ 12 ವರ್ಷಗಳ ಕಾಲ ಬರಗಾಲ ಇದ್ದಾಗ ಮಠದ ಪದಾರ್ಥಗಳನ್ನು ಒತ್ತೆ ಇಟ್ಟು ಎಲ್ಲ ಭಕ್ತರಿಗೂ ಅದ್ಭುತವಾಗಿರ್ತಕ್ಕಂಥ ಅನ್ನದಾನ ಮಾಡಿದ ಮಹನೀಯರು. ಸತ್ಯ ಬೋಧತೀರ್ಥ ಶ್ರೀಪಾದಂಗಳವರಲ್ಲಿ ಶಾಸ್ತ್ರಾಧ್ಯಯನ ಮಾಡಿದ ಶ್ರೇಷ್ಠ ವಿದ್ವಾಂಸರು ಆ ಸತ್ಯ ಸಂಕಲ್ಪತೀರ್ಥ ಶ್ರೀಪಾದಂಗಳವರು. ಅವರ ಮಧ್ಯಾರಾಧನಾ ಮಹೋತ್ಸವ ಇವತ್ತು ಮೈಸೂರಿನಲ್ಲಿ ಮಹಾಸ್ವಾಮಿಗಳವರ ದಿವ್ಯ ಅಧ್ಯಕ್ಷತೆಯಲ್ಲಿ ವೈಭವದಿಂದ ವಿಜೃಂಭಣೆಯಿಂದ ಸತ್ಯ ಸಂಕಲ್ಪತೀರ್ಥರ ಆರಾಧನೆ ಇವತ್ತು ಜರುಗುತ್ತಾ ಇದೆ. ಆ ಸತ್ಯ ಸಂಕಲ್ಪತೀರ್ಥರನ್ನು ನಾವೆಲ್ಲ ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ ನಮ್ಮ ಜೀವನದಲ್ಲಿ ನಮ್ಮ ಕುಟುಂಬದಲ್ಲಿ ನಮ್ಮ ಎಲ್ಲ ಸಂಕಲ್ಪಗಳು ಸತ್ಯವಾಗಲಿ, ನಮ್ಮ ಸತ್ಸಂಕಲ್ಪಗಳು ಈಡೇರಲಿ, ಆ ಸತ್ಯ ಸಂಕಲ್ಪರ ಅನುಗ್ರಹದಿಂದ ಸತ್ಯನಾಮಕನಾದ ಪರಮಾತ್ಮನ ಆ ಶಾಸ್ತ್ರಾಧ್ಯಯನ ಮಾಡುವ ಸಂಕಲ್ಪ ಈಡೇರಲಿ ಅಂತ ನಾವು ಪ್ರಾರ್ಥನೆ ಮಾಡುತ್ತಾ ಸತ್ಯ ಸಂಕಲ್ಪ ತೀರ್ಥರ ಸ್ಮರಣೆ ಮಾಡಿದರೆ ಸಾಕು, ಸಕಲ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಿಯಾಗತಕ್ಕಂಥದ್ದು. ಕಲ್ಪಯೇತ್ ಕಾಮಧುಕ್ಮಮ ಸತ್ಯ ಸಂಕಲ್ಪ ಕಲ್ಪದ್ರುಹು ಅಂತ ಕರೀತಾರೆ. ಕಲ್ಪವೃಕ್ಷಕ್ಕೆ ಸತ್ಯ ಸಂಕಲ್ಪ ತೀರ್ಥರನ್ನು ಹೋಲಿಸಿದ್ದಾರೆ. ಅಂತಹ ಸಕಲ ಫಲಗಳನ್ನು ಕೊಡತಕ್ಕಂತಹ ಕಲ್ಪವೃಕ್ಷದಂತೆ ಇರತಕ್ಕಂತಹ ಸತ್ಯ ಸಂಕಲ್ಪತೀರ್ಥ ಶ್ರೀಪಾದಂಗಳವರನ್ನು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಸ್ಮರಣೆ ಮಾಡುತ್ತಾ ಅವರನ್ನು ಚಿಂತನೆ ಮಾಡುತ್ತಾ ಭಕ್ತಿಯಿಂದ ಅವರಿಗೆ ನಮಸ್ಕಾರವನ್ನು ಮಾಡುತ್ತಾ ಅವರ ಅನುಗ್ರಹಕ್ಕಾಗಿ ಅವರ ಪ್ರೀತ್ಯರ್ಥವಾಗಿ ಇವತ್ತಿನ ನ್ಯಾಯಸುದಯ ಪಾಠವನ್ನು ಸಮರ್ಪಣೆ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಹಿಂದೆ ಹೇಳಿರತಕ್ಕಂಥ ವಿಚಾರ ಏನು ಅಂದರೆ, ವ್ಯಾಪ್ತಿ ಜ್ಞಾನ ಇರಬಹುದು, ಸ್ಮೃತಿ ರೂಪವಾದ ಜ್ಞಾನ, ಅನುಭವ ರೂಪವಾದ ಜ್ಞಾನ, ಅನುಮಾನಜನ್ಯ ಜ್ಞಾನ, ಯಾವುದೇ ಜ್ಞಾನ ಬರಬೇಕಾದರೂ ಆ ಜ್ಞಾನಗಳಲ್ಲಿ ವಿಷಯಗಳಾದ ಪದಾರ್ಥಗಳ ಜ್ಞಾನ ಮಾತ್ರ ಆಗೋದಲ್ಲ, ಆ ಎಲ್ಲ ಪದಾರ್ಥಗಳ ಜ್ಞಾನವಾಗೋದು ಕಾಲ ಸಂಬದ್ಧವಾಗೇನೇ ಸಕಲ ಪದಾರ್ಥಗಳ ಜ್ಞಾನವಾಗುತ್ತದೆ ಎಂಬ ಮಾತನ್ನು ನಿನ್ನ ಪಾಠದಲ್ಲಿ ನಾವು ಚಿಂತನೆ ಮಾಡಿದ್ದೇವೆ. ತತಕ್ಕಿಂ ಇತ್ಯತಃ ಆಹ ತದಿತಿ, ಇಲ್ಲಿಂದ ಇವತ್ತಿನ ಪಾಠ ಆಗಬೇಕು ನೋಡಿ. ಎಲ್ಲ ಪ್ರತೀತಿಗಳು ಸಕಲ ಜ್ಞಾನಗಳು ಕಾಲವಿಶಿಷ್ಟವಾಗಿಯೇ ಬರುತ್ತವೆ. ಅಂದರೆ ಯಾವುದೇ ಪ್ರತೀತಿಗಳು ಕಾಲವಿಶಿಷ್ಟವಾಗೇನೆ ವ್ಯಾಪ್ತ್ಯಾದಿಗಳನ್ನು ಗ್ರಹಣ ಮಾಡುತ್ತವೆ ಅಂತಂದ್ರೆ ಸಂತೋಷ. ಪ್ರಕೃತಕ್ಕೇನು ಸಂಬಂಧ? ತತಕ್ಕಿಂ, ಈಗ ಪ್ರಕೃತದಲ್ಲಿ ಏನು ಸಂಬಂಧ ಅಂತ ಪ್ರಶ್ನೆ ಬಂದರೆ ಇತ್ಯತಃ ತದೀತಿ ಎಂಬ ಮಾತನ್ನ ಅಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ, ಚಿಂತನೆ ಮಾಡಿ ಕೊಡ್ತಾ ಇದ್ದಾರೆ ನೋಡಿ. ಏನು ಅಭಿಪ್ರಾಯ ಅಂತಂದರೆ, ಈ ಪ್ರಶ್ನೆಗೇನೆ ಪ್ರಕೃತಕ್ಕೇನು ಸಂಗತ ಎಂಬ ಪ್ರಶ್ನೆಗೆ ಆಚಾರ್ಯರನ್ನು ವ್ಯಾಖ್ಯಾನದ ಉತ್ತರ ಕೊಡ್ತಾರೆ. ಶಕ್ಯಂ ತನ್ನಿತ್ಯ ಸಿದ್ಧೇರಿಹಿ ನಾನೋಮಾವಸರೋ ಭವೇತ್ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ ನೋಡಿ. ತನ್ನಿತ್ಯ ಸಿದ್ಧೇಹೆ ತತ ಅಂದರೆ ತಸ್ಯ ಅಂದರೆ ಆ ಕಾಲ ಅಂಬೋದು ನಿತ್ಯ ಸಿದ್ಧವಾಗೇನೆ ವ್ಯಾಪ್ತ್ಯಾದಿಗಳ ಗ್ರಹಣವಾಗುವ ಸಂದರ್ಭದಲ್ಲೇನೆ ಕಾಲ ಅಂಬೋದು ಸಾಕ್ಷಿಯಿಂದ ಸಿದ್ಧವೇ ಆಗಿದೆ ಅಂದರೆ ತಿಳಿಸಿಕೊಡ್ತಾ ಇದ್ದಾರೆ. ಆ ಕಾಲದ ಅಂದರೆ ನಿತ್ಯ ಸಿದ್ಧೇಹೆ ಅಂದರೆ ವ್ಯಾಪ್ತ್ಯಾದಿಗಳ ಗ್ರಹಣವಾಗುವಾಗಲೇನೆ ಕಾಲದ ಸಿದ್ಧಿ ಆಗಿದೆ. ಆದ್ದರಿಂದ ಕಾಲಾನುಮಾನಸ್ಯ ಅವಸರೋ ನ ಭವೇತ್, ಅನುಮಾನದಿಂದ ಕಾಲವನ್ನು ತಿಳಿಯುವ ಅವಸರ ಇಲ್ಲ, ಅನುಮಾನದಿಂದ ಕಾಲವನ್ನು ತಿಳಿಯುವ ಅಗತ್ಯತೆ ಇಲ್ಲ. ಕಾಲಾನುಮಾನಸ್ಯ ಅವಸರ ನ ಭವೇತ್, ಸರ್ವಥ ಅನುಮಾನದಿಂದ ಕಾಲವನ್ನು ತಿಳಿಯುವ ಅವಶ್ಯಕತೆ ಇಲ್ಲ ನೋಡಿ. ಅನಿಶ್ಚಿತೇಹಿ ಅರ್ಥೇ ನ್ಯಾಯಸ್ಯ ಅವಸರ ಎಂಬ ಮಾತನ್ನ ತಿಳಿಸಿಕೊಡ್ತಾ ಇದ್ದಾರೆ. ಯಾವುದೇ ಒಂದು ನ್ಯಾಯ, ಒಂದು ಯುಕ್ತಿ ಅಂದರೆ ಅನುಮಾನದಿಂದ ಎಂತಹ ವಿಷಯ ಸಿದ್ಧವಾಗುತ್ತದೆ? ಅಸಿದ್ಧವಾಗಿರತಕ್ಕಂತಹ ಅನಿಶ್ಚಿತವಾದ ವಿಷಯಗಳನ್ನು ಅನುಮಾನದಿಂದ ತಿಳಿಯಬೇಕು.
ಸಾಕ್ಷಿಯಿಂದ ನಿತ್ಯ ಸಿದ್ಧವಾದ ಕಾಲವನ್ನು ಅನುಮಾನದಿಂದ ತಿಳಿಯುವ ಅವಶ್ಯಕತೆ ಇದೆಯಾ? ಇಲ್ಲ. ಅನಿಶ್ಚಿತವಾದ ಸಂದಿಗ್ಧವಾದ ವಿಚಾರಗಳನ್ನು ಅನುಮಾನದಿಂದ ತಿಳಿಯಬೇಕು. ನಿಶ್ಚಿತ ವಿಷಯಂತೂ ಸಿದ್ಧ ಸಾಧನತ್ವಂ ಪರೇಶ. ಈಗ ಸಾಕ್ಷಿಯಿಂದ ನಿತ್ಯ ಸಿದ್ಧವಾದ ಕಾಲವನ್ನು ಅನುಮಾನದಿಂದ ಮತ್ತೆ ತಿಳಿಯುತ್ತೇವೆ ಅಂತಂದರೆ ಸಂದಿಗ್ಧ ಸಾಧ್ಯವಾನ್ ಪಕ್ಷ ಅಂತ ಪಕ್ಷದ ಲಕ್ಷಣ ಬರೋದೇ ಇಲ್ಲ. ಆದ್ದರಿಂದ ಪಕ್ಷದ ಲಕ್ಷಣ ಸರ್ವಥಾ ಬರೋದಿಲ್ಲ. ಆದ್ದರಿಂದ ಆಶ್ರಯ ಸಿದ್ಧಿ ದೋಷ ಅಂತ ಅಭಿಪ್ರಾಯ. ನಿಶ್ಚಿತ ವಿಷಯಂತೂ ಸಿದ್ಧ ಸಾಧನತ್ವಾ. ಸಾಕ್ಷಿಯಿಂದ ಕಾಲ ಸಿದ್ಧವಾಗಿದೆ, ನಿತ್ಯ ಸಿದ್ಧವಾಗಿದೆ ಅಂದಮೇಲೆ ಮತ್ತೆ ಅನುಮಾನದಿಂದ ಆ ಕಾಲವನ್ನು ತಿಳಿಯಿದರೆ, ಆ ಕಾಲವನ್ನು ಪಕ್ಷ ಮಾಡಿ ಅನುಮಾನ ಮಾಡಿದರೆ ಪಕ್ಷ ಸಿದ್ಧವಾಗಿರಬೇಕು. ಆದ್ದರಿಂದ ಕಾಲ ಸಿದ್ಧವಾದರೆ ಸಿದ್ಧ ಸಾಧನತ ಬರುತ್ತದೆ. ಹಾಗಾದ್ರೆ ಪಕ್ಷವಾದ ಕಾಲ ಸಿದ್ಧವಾಗಿಲ್ಲ ಅಂದ್ರೆ ಆಶ್ರಯ ಸಿದ್ಧಿ ಬರುತ್ತದೆ. ಗೊತ್ತಾಯ್ತೋ ಇಲ್ಲ. ಆದ್ದರಿಂದ ಆಶ್ರಯ ಸಿದ್ಧಿ ದೋಷ ಮತ್ತು ಸಿದ್ಧವಾಗಿರೋದ್ರಿಂದ ಅದು ಸಿದ್ಧ ಸಾಧನತಾ ದೋಷ. ಆದ್ದರಿಂದ ಈ ರೀತಿ ಜಿಜ್ಞಾಸಿತವಲ್ಲದ್ದನ್ನು, ಯಾವುದರ ಬಗ್ಗೆ ಜಿಜ್ಞಾಸೆ ಅವಶ್ಯಕತೆ ಇಲ್ಲವೋ ಅದರ ಬಗ್ಗೆ ನೀವು ಜಿಜ್ಞಾಸ ಮಾಡ್ತಾ ಹೊರಟ್ರೆ ಸಿದ್ಧ ಸಾಧಕೋ ಅಸಂಗತಃ ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಸಿದ್ಧ ಸಾಧನತಾ ದೋಷ, ಅಸಂಗತಿ ದೋಷಗಳು ಬರ್ತಾ ಇವೆ. ಅಸ್ಮಾಕಂತು ಅಸಂಗತಮಿತಿ. ನಿಮಗೆ ಆಶ್ರಯ ಸಿದ್ಧಿ ಸಿದ್ಧ ಸಾಧನತಾ ದೋಷ, ನಮ್ಮ ಪ್ರಕಾರ ಅಸಂಗತವಾದದ್ದು. ಸಿದ್ಧವಾದದ್ದನ್ನು ಮತ್ತೆ ಅನುಮಾನದಿಂದ ಸಾಧನ ಮಾಡ್ತಾ ಹೊರಟ್ರೆ ಯಾತಕ್ಕೆ ಬೇಕು? ಅದು ಅಸಂಗತ, ಪ್ರಯೋಜನಕಾರಿ ಅಲ್ಲ ಎಂಬ ವಿಚಾರವನ್ನು ಶಕ್ಯಂ ತನ್ ನಿತ್ಯ ಸಿದ್ಧೇರ್ಹಿ ನಾನುಮಾ ವಸರೋ ಭವೇತ್ ಎಂಬ ಅನುವ್ಯಾಖ್ಯಾನದಲ್ಲಿ ಶ್ರೀಮದ್ ಆಚಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ಆದ್ದರಿಂದ ಸಾಕ್ಷಾದಿ ಪ್ರಮಾಣಗಳಿಂದ ಅಂದರೆ ಸಾಕ್ಷಿ ಸಿದ್ಧವಾದ ಸಾಕ್ಷಿರೂಪ ಪ್ರಮಾಣದಿಂದ ನಿತ್ಯ ಸಿದ್ಧವಾದ ಕಾಲವನ್ನು ಅನುಮಾನದಿಂದ ಸಾಧನೆ ಮಾಡುವ ಅವಶ್ಯಕತೆ ಇಲ್ಲ ಎಂಬುವ ಮಾತನ್ನು ತಿಳಿಸಿ ಮುಂದೆ ನೋಡಿ. ಏವಂ ಕಾಲ ವಿಷಯಾಣಿ ಸರ್ವಾನುಮಾನಾನಿ ಸಾಮಾನ್ಯತಃ ನಿರಾಕೃತ್ಯ. ಈ ರೀತಿ ಕಾಲಸಾಧಕವಾದ ಎಲ್ಲ ಅನುಮಾನಗಳನ್ನು ಇಲ್ಲಿಯವರೆಗೂ ಸಾಮಾನ್ಯತಃ ನಿರಾಕರಣೆ ಮಾಡಿ ವಿಶೇಷತಃ ನಿರಾಕರೋತಿ ತದೇ ತದಿತಿ ಅದನ್ನು ತಿಳಿಸಿಕೊಡ್ತಾ ಇದ್ದ. ಅಂದರೆ ಇಲ್ಲಿಯವರೆಗೂ ಕಾಲಸಾಧಕವಾದ ಸಾಮಾನ್ಯಾನುಮಾನವನ್ನು, ಎಲ್ಲ ಸಾಮಾನ್ಯವಾದ ಕಾಲಸಾಧಕವಾದ ಅನುಮಾನವನ್ನು ನಿರಾಕರಣೆ ಮಾಡಿ ಆಯಿತು. ಈಗ ವಿಶೇಷವಾಗಿ ಕಾಲಸಾಧಕವಾದ ಅನುಮಾನವನ್ನು ಇನ್ನು ಮುಂದೆ ನಿರಾಕರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಿಂದೆ ಅನುವ್ಯಾಖ್ಯಾನದಲ್ಲಿ ಹೇಳಿದರು, ತದೇತ ದ್ವಿತೀಯ ಸರ್ವಂಚ ದೃಶ್ಯಂ ವಾ ಸ್ಮೃತಿ ಗೋಚರಂ ಎಂಬುವ ಅನುವ್ಯಾಖ್ಯಾನದಿಂದಲೇನೆ ಮತ್ತೆ ಶ್ರೀಮದ್ ಆಚಾರ್ಯರು ಆ ಕಾಲಸಾಧಕವಾದ ವಿಶೇಷ ಅನುಮಾನಗಳನ್ನು ಕೂಡ ಇನ್ನು ಮುಂದೆ ನಿರಾಕರಣೆ ಮಾಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಹೇಗೆ? ತಥಾಹಿ, ಅಲ್ಲಿಂದ ಆರಂಭ ಮಾಡ್ತಾ ಇದ್ದಾರೆ ನೋಡಿ. ಅಂದರೆ ಅಭಿಪ್ರಾಯ, ಕೆಲವರು ಈ ರೀತಿಯಾಗಿ ಅನುಮಾನದಿಂದ ಕಾಲವನ್ನು ಸಾಧನೆ ಮಾಡುವ ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ನೈಯಾಯಿಕರು ಅಂತ ಅರ್ಥ, ತಾರ್ಕಿಕರು. ಅಂದರೆ ತಮ್ಮ ಭಾಷ್ಯದಲ್ಲಿ ಕಾಲ ಸಾಧನೆ ಮಾಡೋದಕ್ಕೆ ಬಳಸಿರತಕ್ಕಂಥ ಕೆಲವು ವಿಶೇಷ ಅನುಮಾನಗಳು ಅಂತ ತಿಳಿಸಿಕೊಡ್ತಾ ಇದ್ದಾರೆ ತಮ್ಮ ಸೂತ್ರ ಭಾಷ್ಯದಲ್ಲಿ. ಏನು ಅಂದರೆ, ತಥಾಹಿ ಕಾಲಃ, ಈ ಕಾಲ ಅಂಬೋದು ಅನುಮಾನದಿಂದಲೇ ನಾವು ಸಾಧನೆ ಮಾಡಬೇಕು ಅಂತ ಅವರ ಅಭಿಪ್ರಾಯ. ಯಾಕೆ? ಪರಾಪರವು ವ್ಯತಿಕರ ಯೌಗಪದ್ಯ ಅಯೌಗಪದ್ಯ ಚಿರ ಕ್ಷಿಪ್ರ ಪ್ರತ್ಯಯ ಲಿಂಗ ಇತಿ ಪರೇಶಾಂ ಭಾಷ್ಯಂ. ನೈಯಾಯಿಕರು ತಮ್ಮ ಸೂತ್ರ ಭಾಷ್ಯದಲ್ಲಿ ಅನುಮಾನದಿಂದ ಕಾಲವನ್ನು ಈ ರೀತಿ ಸಾಧನೆ ಮಾಡ್ತಾ ಇದ್ದಾರೆ. ಆ ನೈಯಾಯಿಕರ ಸೂತ್ರ ಭಾಷ್ಯದ ವಾಕ್ಯ ಅದು, ಅದನ್ನು ಟೀಕಾಕೃತ್ಪಾದರು ಬರೀತಾ ಇದ್ದಾರೆ. ಪರಾಪರವು ವ್ಯತಿಕರ ಯೌಗಪದ್ಯ ಅಯೋಗಪದ್ಯ ಅಯೌಗಪದ್ಯ ಚಿರ ಕ್ಷಿಪ್ರ ಪ್ರತ್ಯಯ ಲಿಂಗ ತದೇವಂ ಕೇಚಿದ್ ವ್ಯಾಚಕ್ಷತೆ. ಈ ರೀತಿಯಾಗಿ ಇರುವ ಅವರ ಸೂತ್ರ ಭಾಷ್ಯಕ್ಕೆ ಆ ನೈಯಾಯಿಕರು ಏನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ? ತದೇವಂ ಕೇಚಿದ್ದು ವ್ಯಾಚಕ್ಷತೆ, ಅವರು ಏನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ನೋಡಿ, ಅನೇಕ ರೀತಿಯ ಪ್ರತೀತಿಗಳು ಬರುತ್ತವೆ.
ಈ ಅನೇಕ ಚಿತ್ರ ವಿಚಿತ್ರವಾದ ಪ್ರತೀತಿಗಳು ಜ್ಞಾನ ಬರುವ ಮೂಲಕ ಈ ರೀತಿಯಾದ ಪ್ರತೀತಿಗಳು ಬರುತ್ತವೆ ಅಂತಂದ್ರೆ ಕಾಲವನ್ನು ಒಪ್ಪೇನೆ ಈ ಪ್ರತೀತಿಗಳನ್ನು ಕೂಡಿಸಬೇಕು. ಈ ಪ್ರತೀತಿಗಳನ್ನು ಕೂಡಿಸಬೇಕಾದ್ರೆ ಕಾಲವನ್ನು ಒಪ್ಪಬೇಕು ಅಂತ ಅವರ ಅಭಿಪ್ರಾಯ. ಅಂದರೆ ಅನುಮಾನದಿಂದ ಅವರು ಕಾಲವನ್ನು ಸಾಧನೆ ಮಾಡ್ತಾ ಇದ್ದಾರೆ. ಹೇಗೆ ನೋಡಿ, ಅನೇಕ ರೀತಿಯ ಪ್ರತೀತಿಗಳು ಉಂಟು. ಅಸ್ತಿ ತಾವತ್ ಸ್ಥವಿರೇ ಪರಹ ಅಯಂ ಇತಿ ಪ್ರತ್ಯಯ. ಸ್ಥವಿರ ಸ್ಥವಿರ ಅಂದರೆ ವಯಸ್ಸಾದ ವೃದ್ಧರು ಅಂತ ಅರ್ಥ. ವಯಸ್ಸಾದ ವೃದ್ಧ, ವಯಸ್ಸಾದ ಮುದುಕನ ವಿಷಯದಲ್ಲಿ. ಅಸ್ತಿ ತಾವತ್ ಸ್ಥವಿರೆ, ಒಬ್ಬ ವೃದ್ಧನನ್ನು ನೋಡಿ ಅಯಂ ಪರಹ ಅಂತ ಪ್ರತೀತಿ ಬರುತ್ತದೆ. ಗೊತ್ತಾಯ್ತು ಇಲ್ಲೋ? ಅಯಂ ಪರಹ, ಅಯಂ ಪರಹ ಅಂದ್ರೆ ಅರ್ಥ ಅಭಿಪ್ರಾಯ ಏನು? ಹೆಚ್ಚು ಕಾಲ ಇವನು ಜೀವಮಾನ ಕಳೆದವನು, ಹೆಚ್ಚು ಕಾಲ ಇವನು ಬದುಕಿದವನು. 90 ವರ್ಷ, 95 ವರ್ಷ, 100 ವರ್ಷಗಳ ಕಾಲ ಬದುಕಿದ ವೃದ್ಧನಾದ ವ್ಯಕ್ತಿಯನ್ನು ಕುರಿತು ಅಯಂ ಪರಹ ಅಂತ ಪ್ರತೀತಿ ಬರುತ್ತದೆ. ಹೆಚ್ಚು ಕಾಲ ಬದುಕಿದವನು ಅಂತ ಅರ್ಥ. ಆ ಸ್ಥವಿರನನ್ನು ನೋಡಿ ಅಯಂ ಪರಹ ಅಂತ ಪ್ರತೀತಿ ಒಂದು. ಯೂನಿಚ ಅಪರಹ ಇತಿ, ಯುವ ಅಂದ್ರೆ ಯುವಕ ಅಂತ ಅರ್ಥ. ಗೊತ್ತಾಯ್ತಲ್ಲ? ಯುವ ಯುವಾನವು ಯುವಾನಹ ಅಂತದು. ಯೂನಿ ಅಂದ್ರೆ ಸಪ್ತಮಿ ವಿಭಕ್ತಿ. ಯುವಕರನ್ನು ನೋಡಿ, ಆ ತರುಣ ವ್ಯಕ್ತಿಯನ್ನು ನೋಡಿ, ಯುವಕರಲ್ಲಿ ಯೂನಿ, ಯುವಕರಲ್ಲಿ ಅಯಂ ಅಪರಹ, ಇವನು ಇನ್ನೂ ವಯಸ್ಸಿನಲ್ಲಿ ಇದ್ದವನು ಅಂದ್ರೆ ಕಡಿಮೆ ಕಾಲ, ಕೇವಲ ಇನ್ನೂ 15-20 ವರ್ಷಗಳನ್ನು ಕಳೆದ ಯುವಕ, ಇನ್ನೂ ಹೆಚ್ಚು ಕಾಲ ಜೀವಮಾನವನ್ನು ಕಳೆದ ಅಂದ್ರೆ ಕಳೆದಿರತಕ್ಕಂಥವನಲ್ಲ. ಯೂನಿಚ ಅಪರಹ, ಯುವಕನನ್ನು ನೋಡಿ ಅಯಂ ಅಪರಹ ಅಂತ ಪ್ರತೀತಿ ಬರುತ್ತದೆ. ಎರಡನೇದಾಗಿ ನೋಡಿ, ವೃದ್ಧರನ್ನು ನೋಡಿ ಅಯಂ ಅಪರಹ, ಯುವಕರನ್ನು ನೋಡಿ ಅಯಂ ಪರಹ ಅಂತೇನು ಈ ರೀತಿ ಪ್ರತೀತಿಗಳು ಬರುತ್ತವೋ, ಈ ಪ್ರತೀತಿಗಳು ಸಹ ಅಯಂ ಧಿಕ್ಕೃತ ಪರಾಪರ ಪ್ರತ್ಯಯ ವಿಲಕ್ಷಣತ್ವ ಪರಾಪರೌ ವ್ಯತಿಕರ ಪ್ರತ್ಯಯ. ಇದನ್ನು ಸಂಸ್ಕೃತದಲ್ಲಿ ಪರಾಪರೌ ವ್ಯತಿಕರ ಪ್ರತ್ಯಯ ಅಂತ ಕರೀತಾ ಇದ್ದಾರೆ. ಏನು ಪರಾಪರೌ ವ್ಯತಿಕರ ಪ್ರತ್ಯಯ ಅಂತಂದ್ರೆ, ದಿಕ್ಕುಗಳನ್ನು ವಿವಕ್ಷ ಮಾಡಿಕೊಂಡು ಹೇಳಿದ ಪರಾಪರ ಪ್ರತೀತಿಗಳಲ್ಲ ಇದು. ಅಂದ್ರೆ ಇವನು ಪರಾ ಅಂದ್ರೆ ಇವನು ದೂರದವನು, ಆ ದಿಕ್ಕಿನವನು, ಇವನು ಅಪರ, ಇವನು ಈ ದಿಕ್ಕಿನವನು, ಹೀಗೆಲ್ಲ ಅರ್ಥ ಅಲ್ಲ. ಅಂದ್ರೆ ಧಿಕ್ಕೃತವಾದ ಪರಾಪರ ಪ್ರತೀತಿಗಳಕ್ಕಿಂತಲೂ ವೃದ್ಧನನ್ನು ನೋಡಿ ಅಯಂ ಅಯಂ ಪರಹ, ಯುವಕನನ್ನು ನೋಡಿ ಅಯಂ ಅಪರಹ ಎಂಬ ಏನು ಈ ಪ್ರತೀತಿಗಳಿವೆ, ಈ ಪ್ರತೀತಿಗಳು ಧಿಕ್ಕೃತವಾದ ಪರಾಪರ ಪ್ರತೀತಿಗಳಕ್ಕಿಂತಲೂ ವಿಲಕ್ಷಣವಾಗಿವೆ. ಆದ್ದರಿಂದ ನೈಯಾಯಿಕರು ತಮ್ಮ ಭಾಷ್ಯದಲ್ಲಿ ಈ ಪ್ರತೀತಿಗಳನ್ನು ಏನಂತ ಕರೆದ್ರು? ಪರಾಪರವು ವ್ಯತಿಕರ ಪ್ರತ್ಯಯ ಅಂತ ವ್ಯವಹಾರ ಮಾಡ್ತಾ ಇದ್ದಾರೆ. ಅವರ ಭಾಷ್ಯದಲ್ಲಿ ಈ ಅರ್ಥ, ಪರಾಪರವು ವ್ಯತಿಕರ ಪ್ರತ್ಯಯ. ಪರಾಪರವು ವ್ಯತಿಕರ ಪ್ರತ್ಯಯ ಅಂದ್ರೆ ಅಭಿಪ್ರಾಯ ಏನು? ಧಿಕ್ಕೃತವಾದ ಪರಾಪರ ಪ್ರತೀತಿಗಳಕ್ಕಿಂತಲೂ ಇವು ಭಿನ್ನವಾದ ಪ್ರತೀತಿಗಳಿವು. ಸ್ಥವಿರನನ್ನು ನೋಡಿ ಅಯಂ ಪರಹ, ಯುವಕನನ್ನು ನೋಡಿ ಅಯಂ ಅಪರಹ ಅಂತ ಬರುವ ಪ್ರತೀತಿಗಳು ಧಿಕ್ಕೃತವಾದ ಪರಾಪರ ಪ್ರತೀತಿಗಳಕ್ಕಿಂತಲೂ ವಿಲಕ್ಷಣವಾದ ಪ್ರತೀತಿಗಳು ಅಂತ ತಮ್ಮ ಭಾಷ್ಯಕ್ಕೆ ಅವರು ವ್ಯಾಖ್ಯಾನ ಮಾಡಿಕೊಡ್ತಾ ಇದ್ದಾರೆ. ಗೊತ್ತಾಯ್ತು ಅಲ್ಲೋ? ಸಹಾಯಂ ಧಿಕ್ಕೃತ ಪರಾಪರೌ ಪ್ರತ್ಯಯವು ವಿಲಕ್ಷಣತ್ವಾತ್ ಪರಾಪರವು ವ್ಯತಿಕರ ಪ್ರತ್ಯಯ. ಅದೇ ರೀತಿ ತಥಾ ಯುಗಪದಾಗತೌ ಅಯುಗಪದಾಗತೌ ಕ್ಷಿರೇಣ ಆಗತಃ ಚಿರೇಣ ಆಗತಃ ಅಂದ್ರೆ ಚಿರೇಣ ಆಗತಃ ಕ್ಷಿಪ್ರಮಾಗತಃ ಇತಿ ಪ್ರತ್ಯಯ. ಮೊದಲು ಎರಡು ಪ್ರತೀತಿಗಳು ಯಾವ ನೋಡ? ಎರಡು ಜ್ಞಾನ, ಸ್ಥವಿರನನ್ನು ನೋಡಿ ಅಯಂ ಪರಹ, ಯುವಕನನ್ನು ನೋಡಿ ಅಯಂ ಅಪರಹ. ಎರಡನೇದಾಗಿ ಯುಗಪದಾಗತವು, ಇವರು ಏಕಕಾಲಕ್ಕೆ ಬಂದರು. ಯುಗಪದಾಗತವು ಇಮೌ, ಈ ಇಬ್ಬರು ಪುರುಷರು ಏಕಕಾಲಕ್ಕೆ ಬಂದರು. ಯುಗಪದಾಗತವು ಅಂತ ಪ್ರತೀತಿ.
ಅಯುಗ ಪದಾಗತವು. ಇವರು ಏಕಕಾಲಕ್ಕೆ ಬಂದಿಲ್ಲ, ಮೊದಲು ಒಬ್ಬ ಬಂದ ಆಮೇಲೆ ಇನ್ನೊಬ್ಬ ಬಂದ. ಅಯುಗಪಾದ ಅಂದ್ರೆ ಅಯುಗಪದ ಆಗತವು ಅಂದ್ರೆ ತಡವಾಗಿ ಬಂದರು. ಇದು ಅಂದ್ರೆ ಒಮ್ಮಲಿಗೆ ಬಂದಿಲ್ಲ, ಬೇರೆ ಬೇರೆ ಬಂದರು ಅಂತ ಅರ್ಥ. ಅಯುಗಪದ ಆಗತವು ಅಂದ್ರೆ ಚಿರೇಣ ಆಗತವು. ಒಬ್ಬನನ್ನು ನೋಡಿಬೇಕಾದ್ರೆ ಇವನು ತಡವಾಗಿ ಬಂದ. ಚಿರೇಣ ಆಗತ ಕ್ಷಿಪ್ರಮಾಗತ ಬೇಗನೆ ಬಂದ. ಒಟ್ಟು ಈ ರೀತಿ ಆರು ಪ್ರತೀತಿಗಳು ಉಂಟು. ಆರು ಪ್ರತೀತಿಗಳನ್ನು ಅವರು ಕೋಟ್ ಮಾಡಿ ಈ ಪ್ರತೀತಿಗಳ ಅನುಸಾರವಾಗಿ ಅನುಮಾನದಿಂದ ಕಾಲವನ್ನು ತಿಳಿಯಬೇಕು ಅಂತ ಅವರು ತಮ್ಮ ನ್ಯಾಯಭಾಷ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಗೊತ್ತಾಯ್ತೋ ಇಲ್ಲ? ಯುಗಪದಾಗತೌ ಅಯುಗಪದಾಗತೌ ಚಿರೇಣಾಗತ ಕ್ಷಿಪ್ರಮಾಗತ ಇತಿ ಪ್ರತ್ಯಯ ತೇಯೇತೇ ಷಟ್ ಪ್ರತ್ಯಯ ಕಾಲಸ್ಯ ಲಿಂಗಾನಿ. ಅವರ ಅಭಿಪ್ರಾಯ ಈ ಆರು ಪ್ರತೀತಿಗಳು ಏನಿವೆ, ಈ ಆರು ಪ್ರತೀತಿಗಳೇ ಕಾಲವನ್ನ ಸಾಧನೆ ಮಾಡುವ ಲಿಂಗಗಳು ಅಂತ ಆ ನೈಯಾಯಿಕರು ತಮ್ಮ ಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಯಾವ ಆರು ಪ್ರತೀತಿಗಳು ಇನ್ನೊಮ್ಮೆ ನೆನಪಿಟ್ಟುಕೊಳ್ಳಿ ಏನು ಅಂತಂದ್ರೆ, ವೃದ್ಧನನ್ನು ನೋಡಿ ಅಯಂ ಪರಹ ಎಂಬ ಪ್ರತೀತಿ ಒಂದು, ಯುವಕರನ್ನು ನೋಡಿ ಅಯಂ ಅಪರಹ ಎಂಬ ಪ್ರತೀತಿ ಎರಡನೇದ್ದು, ಏಕಕಾಲಕ್ಕೆ ಬಂದ ವ್ಯಕ್ತಿಗಳನ್ನು ಕುರಿತು ಯುಗಪದಾಗತವು ಇವರು ಒಮ್ಮೆಲೆ ಬಂದರು, ಅಯುಗಪದಾಗತವು ಇವರು ಬೇರೆ ಬೇರೆ ಬಂದರು ನಾಲ್ಕನೇ ಪ್ರತೀತಿ. ಐದನೇದಾಗಿ ಚಿರೇಣ ಆಗತ ಅಯಂ ಇವನು ತಡ ಮಾಡಿ ಬಂದ, ಅಯಂ ಕ್ಷಿಪ್ರಮಾಗತ ಇವನು ಬೇಗನೆ ಬಂದ. ಈ ರೀತಿ ಆರು ಪ್ರತೀತಿಗಳು ಏನು ಉಂಟೋ ಈ ಆರು ಪ್ರತೀತಿಗಳನ್ನೇ ಈ ಆರು ಪ್ರತೀತಿಗಳೇ ಕಾಲವನ್ನು ಸಾಧನೆ ಮಾಡುವ ಲಿಂಗಗಳು ಅಂತ ಅವ್ರು ಹೇಳ್ತಾ ಇದ್ದಾರೆ. ಹೇಗೆ ಅಂತಂದ್ರೆ ಕಥಂ, ಈ ಆರು ಪ್ರತೀತಿಗಳಿಂದ ಕಾಲವನ್ನು ಹೇಗೆ ಸಾಧನೆ ಮಾಡಬಹುದು ಅನುಮಾನದಿಂದ ಅಂತಂದ್ರೆ, ಸ್ಥವಿರಾದಿ ವಿಷಯೇಶು ಜಾಯಮಾನಾಂ ಯೇಷಾಂ ಕಾಲಮಂತರೇಣ ವಿಷಯ ಅನವಕ್ಲೃಪ್ತೇಹೇ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ ನೋಡಿ. ಅಂದರೆ ಈ ಆರು ಪ್ರತೀತಿಗಳು ಕೂಡ ಕೇವಲ ವೃದ್ಧನನ್ನ ಯುವಕನನ್ನ ಮಾತ್ರ ಗ್ರಹಣ ಮಾಡ್ತಾ ಇಲ್ಲ, ಕೇವಲ ದ್ರವ್ಯವನ್ನೋ ಗುಣಗಳನ್ನೋ ಗ್ರಹಣ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅಷ್ಟನ್ನೇ ಗ್ರಹಣ ಅಯಂ ಮನುಷ್ಯ ಎಂಬುವ ಪ್ರತೀತಿಗಳಕ್ಕಿಂತ ಈ ಪ್ರತೀತಿಗಳು ವಿಲಕ್ಷಣವಾಗಿವೆ ತಾನೆ. ಅಂದ್ರೆ ಅಯಂ ಪರಹ ಅಯಂ ಅಪರಹ ಯುಗಪದಾಗತವು ಅಯುಗಪದಾಗತವು ಚಿರೇಣ ಆಗತ ಕ್ಷಿಪ್ರಮಾಗತ ಏನೇನು ಪ್ರತೀತಿಗಳು ಉಂಟೋ ಈ ಪ್ರತೀತಿಗಳು ಕೇವಲ ಮನುಷ್ಯ ಅಥವಾ ವ್ಯಕ್ತಿಗಳನ್ನು ಗ್ರಹಣೆ ಮಾಡುವ ಪ್ರತೀತಿಗಳಕ್ಕಿಂತಲೂ ವಿಲಕ್ಷಣವಾದ ಪ್ರತೀತಿ ಅಂತೂ ಉಂಟಿವು. ಅಂದ್ರೆ ಆ ಕೇವಲ ಅಯಂ ಮನುಷ್ಯ ಅಂತಂಬುವಾಗಿ ಈ ಮನುಷ್ಯವನ್ನು ಮಾತ್ರ ಗ್ರಹಣ ಮಾಡುವ ಪ್ರತೀತಿ. ಆದರೆ ಇಲ್ಲಿ ಕ್ಷಿಪ್ರಮಾಗತ ಅಂತ ಇಟ್ಕೊಳ್ಳಿ, ಅಯಂ ಪರಹ ಅಯಂ ಅಪರಹ ಅಂಬುವ ಏನು ಪ್ರತೀತಿಗಳುಂಟು, ಕ್ಷಿಪ್ರಮಾಗತ ಚಿರೇಣ ಆಗತ ಕಾಲ ವಿಶಿಷ್ಟವಾಗಿ ಬಂದ ಪ್ರತೀತಿಗಳಿವು. ಕೇವಲ ಪದಾರ್ಥವನ್ನು ಗ್ರಹಣ ಮಾಡುವ ಪ್ರತೀತಿಗಳಕ್ಕಿಂತಲೂ ಈ ಪ್ರತೀತಿಗಳು ವಿಲಕ್ಷಣವ, ಯಾಕೆ ಕಾಲ ವಿಶಿಷ್ಟವಾಗಿ ಬಂದ ಪ್ರತೀತಿಗಳು. ನೋಡಿ ಅಯಂ ಪರಹ ವೃದ್ಧನನ್ನು ನೋಡಿ ಪ್ರಯೋಗ ಮಾಡುತ್ತೇವೆ. ಇದರ ಅಭಿಪ್ರಾಯ ಏನು, ಹೆಚ್ಚು ಕಾಲ ಜೀವನವನ್ನು ಕಳೆದವನು ಬದುಕಿದವನು. ಯುವಕನನ್ನು ನೋಡಿ ಅಯಂ ಅಪರಹ ಇವನು ಇನ್ನೂ ಹೆಚ್ಚು ಕಾಲ ಕಳೆದವನಲ್ಲ, ಕೇವಲ 10-15 ವರ್ಷ ಕಳೆದ ಯುವಕ ಅಂತ ಕರೆಯುತ್ತೇವೆ. ಯುಗಪದ ಆಗತವು ಒಂದೇ ಯುಗಪತ್ ಒಮ್ಮೆಲೆಗೆ ಒಂದೇ ಕಾಲದಲ್ಲಿ ಬಂದವರು ಅಂದ್ರೆ ಕಾಲ ವಿಶಿಷ್ಟವಾಗೇನೆ ಈ ಪ್ರತೀತಿ ಬರ್ತಾ ಇದೆ. ಅಯುಗಪದಾಗತವು ಅಂದ್ರೆ ಬೇರೆ ಬೇರೆ ಕಾಲಗಳಲ್ಲಿ ಬಂದವರು ಅಂತ ಅಭಿಪ್ರಾಯ ತಾನೆ. ಆಮೇಲೆ ಚಿರೇಣ ಆಗತ ತಡವಾಗಿ ಬಂದ ನಿಧಾನವಾಗಿ ಬಂದ ಅಂದ್ರೆ ಬಹಳ ಕಾಲವನ್ನು ಸವಿಸಿ ಬಂದ. ಕ್ಷಿಪ್ರಮಾಗತ ಬೇಗನೆ ಬಂದ ಅಲ್ಪ ಕಾಲದಲ್ಲಿ ಬಂದ. ಈ ರೀತಿ ಪ್ರತೀತಿಗಳು ಏನು ಉಂಟು, ಈ ಪ್ರತೀತಿಗಳು ಕೇವಲ ವೃದ್ಧರನ್ನಾಗಲಿ ಯುವಕರನ್ನಾಗಲಿ ಒಮ್ಮರಿಗೆ ಬಂದವರು ತಡವಾಗಿ ಬಂದವರು ಬೇರೆ ಬೇರೆ ಬಂದವರು ಬೇಗನೆ ಬಂದವರು ಇವುಗಳನ್ನು ಮಾತ್ರ ಗ್ರಹಣ ಮಾಡ್ತಾ ಇಲ್ಲ. ಕಿಂತು
ಕಾಲವನ್ನ ವಿಷೀಕರಿಸದೇನೆ, ಕಾಲ ಪ್ರತೀತಿ ಇಲ್ಲದೇನೆ, ಇವು ಕೇವಲ ವೃದ್ಧರು ಯುವಕರು ಆ ವ್ಯಕ್ತಿಗಳನ್ನು ಮಾತ್ರ ವಿಷೀಕರಿಸುವ ಪ್ರತೀತಿ ಅಲ್ಲ. ಹಾಗಾದರೆ ಕಾಲ ವಿಶಿಷ್ಟವಾಗೇನೆ ಪದಾರ್ಥವನ್ನು ವಿಷೀಕರಿಸುವ ಪ್ರತೀತಿಗಳು, ಯಾರು ಪ್ರತೀತಿಗಳು ಕೂಡ. ಆದ್ದರಿಂದ ಈ ಪ್ರತೀತಿಗಳು ಬರ್ತಾ ಇದೆ ಅಂತಂದ ಮೇಲೆ ಕಾಲ ಅಂಬೋದು ಒಂದು ಉಂಟು ಅಂತ ಈ ರೀತಿ ತಮ್ಮ ಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನ ಮಾಡುವಾಗ ನೈಯಾಯಿಕರು ಈ ಪ್ರತೀತಿಗಳ ಮೂಲಕ ಕಾಲವನ್ನು ನಾವು ತಿಳಿಯಬಹುದು. ಅದನ್ನು ಬರೀತಾ ಇದ್ದಾರೆ ನೋಡ್ರಿ, ಸ್ಥವಿರಾದಿ ವಿಷಯೇಶು ಜಾಯಮಾನಾಂ ಯೇಷಾಂ, ವೃದ್ಧ ಯುವಕ ಮೊದಲಾದವರನ್ನ ಗ್ರಹಣ ಮಾಡುವ ಈ ಪ್ರತೀತಿಗಳಿಗೆ ಕಾಲಮಂತರೇಣ, ಕಾಲ ಇಲ್ಲದೇನೆ ವಿಷಯ ಅನವಕೃತ್ತೇ. ಅಂದ್ರೆ ಕೇವಲ ಪದಾರ್ಥಗಳು ಮಾತ್ರ ವಿಷಯ ಅಂತ ಹೇಳಲಿಕ್ಕೆ ಬರಲ್ಲ, ಈ ಪ್ರತೀತಿಗಳಲ್ಲಿ ಕಾಲವು ವಿಷಯವಾಗಿ ಆಗಿದೆ. ನಹಿ ದ್ರವ್ಯಾಧಿಕಮೇವ ಯೇಷಾಂ ಆಲಂಬನಂ, ಅದನ್ನು ಹೇಳ್ತಾ ಇದ್ದಾರೆ. ವೃದ್ಧರು ಯುವಕರು, ತಡ ಮಾಡಿ ಬಂದವರು, ಬೇಗನೆ ಬಂದವರು, ಒಮ್ಮಲಿಗೆ ಬಂದವರು, ಬೇರೆ ಬೇರೆ ಬಂದವರು, ಈ ವ್ಯಕ್ತಿಗಳು ಮಾತ್ರ ಇಲ್ಲಿ ವಿಷಯರಲ್ಲ. ಯಾಕೆ? ತತ್ಪ್ರತ್ಯಯ ವಿಲಕ್ಷಣತ್ವ, ಕೇವಲ ವ್ಯಕ್ತಿಗಳನ್ನ ಗ್ರಹಣ ಮಾಡುವ ಪ್ರತ್ಯಯಕ್ಕಿಂತಲೂ ಈ ಇಲ್ಲಿ ಹೇಳುವ ಈ ಆರು ಪ್ರತ್ಯಯಗಳು ವಿಶಿಷ್ಟವಾದ ಪ್ರತ್ಯಯಗಳು, ಅವುಗಳಕ್ಕಿಂತಲೂ ವಿಲಕ್ಷಣವಾದ ಪ್ರತ್ಯಯಗಳು. ವಿಲಕ್ಷಣವಾದ ಪ್ರತ್ಯಯ ಅಂದ್ರೆ ವೈಲಕ್ಷಣ್ಯಂ ನಾಮ ಇದಾನೀಂ, ಕಾಲ ವಿಶಿಷ್ಟವಾಗೇನೆ ಪದಾರ್ಥವನ್ನು ಗ್ರಹಣ ಮಾಡುವ ಪ್ರತ್ಯಯಗಳು ಅಂತ ಅಭಿಪ್ರಾಯ. ಆದ್ದರಿಂದ ಈ ಒಂದು ಪ್ರತೀತಿಗಳ ಮೂಲಕ, ಈ ಪ್ರತೀತಿ ಎಂಬ ಲಿಂಗಗಳಿಂದಲೇನೆ ನಾವು ಕಾಲವನ್ನು ಸಾಧನೆ ಮಾಡಬಹುದು ಅಂತ ನೈಯಾಯಿಕರಂದರೆ ಟೀಕಾಗತ್ಪಾದರು ಉತ್ತರ ಕೊಡ್ತಾ ಇದ್ದಾರೆ. ಏತದಯುಕ್ತಂ, ಈ ಪ್ರತೀತಿಗಳೇ ಕಾಲ ಸಾಧಕ ಲಿಂಗಗಳು, ಕಾಲ ಇಲ್ಲದೇನೆ ಈ ಪ್ರತೀತಿಗಳು ಕೂಡಿಸ್ಲಿಕ್ಕೆ ಬರಲ್ಲ ಅಂತೇನಂದೆಲ್ಲ ಹಂಗನಬೇಡ. ಏತದಯುಕ್ತಂ ತಥಾಯಿ ತದಿತಿ ಪರಮಿತಿ ಏತದ ಅಪರಂ, ಅಂದ್ರೆ ತತ್ತಂಬೋದಾಗಲಿ ಪರಂ ಎಂಬುದಾಗಲಿ ಏತತ ಅಪರಂ ಅಂತ ಏನೇನಿವು ಬರ್ತಾ ಇವೆಯಲ್ಲ, ಯುಗಪದಾದೀನಾಂ ಉಪಲಕ್ಷಣ ಮೇತತ. ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಏನು ತದೇತದಿತಿ ಸರ್ವಂಚ ಅಂತ ಹೇಳಿದ, ಅಂದ್ರೆ ತತ ಅಂತಂದ್ರೆ ಪೂರ್ವಕಾಲ, ಏತತ ಅಂದ್ರೆ ಈ ಕಾಲ, ತತ ಏತತ ಮಾತ್ರ ಆಚಾರ್ಯರು ಹೇಳಿದ್ದಲ್ಲ ಉಪಲಕ್ಷಣತಯ ಪರ ಅಪರ ಯುಗಪತ್ ಅಯುಗಪತ್ ಚಿರಪ್ರತೀತಿ ಕ್ಷಿಪ್ರ ಇವುಗಳನ್ನು ಉಪಲಕ್ಷಣತೆಯ ತಗೋಬೇಕು ಅಂತ. ಯುಗಪದಾದೀನ ಉಪಲಕ್ಷಣ ಮೇತತ ಅಂತ ಅಭಿಪ್ರಾಯ. ಅಂದರೆ ದೃಶ್ಯಂ ವಾ ಸ್ಮೃತಿ ಗೋಚರಂ, ದೃಶ್ಯಂ ವಾ ಸ್ಮೃತಿ ಗೋಚರಂ ವಾ ಪ್ರತೀಯಮಾನಂ ಇತಿ ಯಾವತ್ ಅಂತ ಅಭಿಪ್ರಾಯ. ಅಂದರೆ ಇವುಗಳನ್ನು ಇಟ್ಟುಕೊಳ್ಳಬೇಕು ಅಂತ ಅಭಿಪ್ರಾಯ. ಅಂದರೆ ಈ ವಾಕ್ಯಾಂಶವು ಕೂಡ ಪ್ರತೀಯಮಾನ ಎಂಬ ಅರ್ಥದಲ್ಲಿ ಇಟ್ಟುಕೊಳ್ತಾ ಇದ್ದಾರೆ. ದೃಶ್ಯಂ ವಾ ಸ್ಮೃತಿ ಗೋಚರಂ ವಾ ಪ್ರತೀಯಮಾನಂ ಇತಿ ಯಾವತ, ಅಂದರೆ ಪ್ರತ್ಯಕ್ಷವಾಗಿ ಪ್ರತೀತವಾಗಲಿ ಸ್ಮರಣೆಯಿಂದ ಪ್ರತೀತವಾಗಲಿ, ತತ್ ಸರ್ವಂ ಎಲ್ಲವೂ ಸಾಕ್ಷಿ ಸಿದ್ಧೇನ ಕಾಲೇನ ಖಚಿತಮೇವ ವರ್ತತೆ. ಹಿಂದೆ ಆಚಾರ್ಯನು ವ್ಯಾಖ್ಯಾನ ಹೇಳಿದರು, ಸಾಕ್ಷಿ ಸಿದ್ಧೇನ ಕಾಲೇನ ಖಚಿತಂ ಖೇವ ವರ್ತತೆ. ಯಾವುದೇ ರೀತಿಯ ಪ್ರತೀತಿ ಬರಬೇಕಾದರೂ ಕಾಲ ಸಂಬದ್ಧವಾಗಿ ಕಾಲ ವಿಶಿಷ್ಟವಾಗೇನೆ ಈ ಪ್ರತೀತಿಗಳು ಬರುತ್ತವೆ. ಈ ಪ್ರತೀತಿಗಳು ಬರೋದ್ರಿಂದ ಅನುಮಾನ ಮಾಡಿ ಕಾಲ ಸಿದ್ಧವಾಗಬೇಕಾಗಿಲ್ಲ. ಗೊತ್ತಾಯ್ತೋ ಇಲ್ಲೋ, ಸಾಕ್ಷಿಣ ಸಾಕ್ಷಿ ಸಿದ್ಧೇನ ಕಾಲೇನ ಖಚಿತಮೇವ ವರ್ತಸ್ಮಾತ್ ಶಕ್ಯಂ ತನ್ ನಿತ್ಯ ಸಿದ್ಧೇರ್ಹಿ ನಾನುಮಾ ವಸರೋ ಭವೇತ್. ಆದ್ದರಿಂದ ಪ್ರತೀತಿಗಳು ಬರುವಾಗ ಇವುಗಳು ಕಾಲ ಸಂಬದ್ಧವಾಗೇನೇ ಪ್ರತೀತಿಗಳು ಬರುತ್ತವೆ. ಕಾಲ ಸಂಬದ್ಧವಾಗೇನೇ ಪ್ರತೀತಿಗಳು ಬರೋದರಿಂದ ಈ ಪ್ರತೀತಿಗಳೇ ಲಿಂಗವಾಗಿ ಅನುಮಾನದಿಂದ ಕಾಲವನ್ನು ಸಾಧನೆ ಮಾಡಬೇಕು ಎಂಬ ಅವಶ್ಯಕತೆ ಇಲ್ಲ. ತಸ್ಮಾತ್ ತನ್ನಿತ್ಯ ಸಿದ್ಧೇರಿಹಿ ನಾನೊಮಾ ವಸರೋ ಭವೇತ್ ಅಂದ್ರು, ತಸ್ಮಾತ್ ಇತ್ಯಸ್ಯ ವಿವರಣಂ ನತಂ ವಿನಾ ಇತಿ,
तस्मान्नतम् विना किञ्चित् स्मर्तुम् द्रष्टुमथापि वा ಆತಸ್ಮಾತಂಬೋದರ ವಿವರಣೆನೆ ನ ತಂಬಿನ ಅಂತ ಅಭಿಪ್ರಾಯ. ಕಾಲ ಇಲ್ಲದೇನೆ ಈ ಪ್ರತೀತಿಗಳೇ ಬರ್ಲಿಕ್ಕೆ ಶಕ್ಯ ಇಲ್ಲ. ನಹಿ ಶಕ್ಯಂ ಹಿ ಇತಿ ಸಂಬಂಧ. ಗೊತ್ತಾಯ್ತೋ ಇಲ್ಲ? ತಸ್ಮಾತ್ ಎಂಬ ಪದದ ವಿವರಣೆನೆ ತಂಬಿನ ಕಿಂಚಿದಪಿ ಸ್ಮರ್ತುಂ ಕಿಂಚಿದಪಿ ದ್ರಷ್ಟುಂ ನ ಶಕ್ಯಂ ಸರ್ವಥಾ ಸಾಧ್ಯವೇ ಇಲ್ಲ ಅಂದ್ರೆ ಅಭಿಪ್ರಾಯ ಕಾಲಜ್ಞಾನ ಇಲ್ಲದೇನೆ ಯಾವುದರ ಸ್ಮರಣೆ ರೂಪವಾದ ಜ್ಞಾನವಾಗಲಿ ಅಥವಾ ಪ್ರತ್ಯಕ್ಷ ರೂಪವಾದ ಜ್ಞಾನವಾಗಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅಭಿಪ್ರಾಯ. ನ ಶಕ್ಯಂ ಹಿ ಇತಿವಾ ಇತಿ ಸಂಬಂಧ. ಏನು ಹೇಳಿದಾಗ ಆಯ್ತಾಗರ ತಾತ್ಪರ್ಯ ಟೀಕಾರಾಯರು ತಾತ್ಪರ್ಯವನ್ನು ಬರೀತಾರೆ. ಏತದುಕ್ತಂ ಭವತಿ ಏನು ಅಂದರೆ ಪರಾಪರಾದಿ ವಿಷಯ ಪ್ರತ್ಯಯ ತಾವತ್ ಕಾಲ ವಿಶಿಷ್ಟ ಪಿಂಡ ವಿಷಯ ಇತಿ ಪರೇಣೈವ ಉಕ್ತಂ ಹೇಳ್ತಾ ಇದ್ದ ನೋಡಿ. ಈ ಪರಾಪರಾದಿ ವಿಷಯಕವಾದ ಏನು ಪ್ರತ್ಯಯಗಳು ಉಂಟೋ ಪ್ರತೀತಿಗಳು ಜ್ಞಾನಗಳು ಅಯಂ ಪರಹ ಅಯಂ ಅಪರಹ ಅಂತೇನೇನು ಎಲ್ಲ ಈ ಪ್ರತ್ಯಯಗಳು ಬರ್ತವೆ ಇವೆಲ್ಲವೂ ಏನು ಕಾಲ ವಿಶಿಷ್ಟವಾದ ಆ ವ್ಯಕ್ತಿಗಳನ್ನ ವಿಶೀಕರಿಸುವ ಪ್ರತ್ಯಯಗಳು ಅಂತ ಪರಕೀಯರೇ ಇದನ್ನು ಅವರೂ ಒಪ್ಪಿದ್ದಾರೆ. ಅಂದ್ರೆ ಈ ಎಲ್ಲ ವಿಷಯಗಳು ಅಂದರೆ ವ್ಯಕ್ತಿಗಳನ್ನು ವಿಶೀಕರಿಸುವ ಪ್ರತ್ಯಯಗಳು ಕಾಲ ವಿಶಿಷ್ಟವಾದ ವ್ಯಕ್ತಿಗಳನ್ನು ವಿಶೀಕರಿಸುವ ಪ್ರತ್ಯಯಗಳು ಎಂಬುದನ್ನ ಪರಿಣಯವು ಉಕ್ತಂ ಇದನ್ನು ಅವರು ಒಪ್ಪಿಕೊಂಡಿದ್ದಾರೆ. ತಥಾಚ ಏನಾಯ್ತು ಹಾಗಾದ್ರೆ ಲಿಂಗ ಪ್ರತೀತವು ಏವ ಲಿಂಗಿನ ಕಾಲಸ್ಯ ಸ್ಫುರಣಾತ ಕಥಂ ತೇನ ತದನುಮಾನಂ. ನೀವೇನಂದ್ರೆ ಕಾಲಸಾಧಕವಾದ ಲಿಂಗಗಳು ಅಂದ್ರೆ ಈ ಪ್ರತೀತಿಗಳೇ ಲಿಂಗಗಳು ಅಯಂ ಅಪರಹ ಅಯಂ ಪರಹ ಎಂಬ ಪ್ರತೀತಿಗಳ ಮೂಲಕ ಈ ಪ್ರತೀತಿ ಎಂಬ ಲಿಂಗದಿಂದ ಕಾಲವನ್ನು ಸಾಧನ ಮಾಡುತ್ತೇನೆ ಅಂತ ನೀವಂದ್ರಿ. ಆದರೆ ನೀವೇ ಒಪ್ಪಿಕೊಂಡಿದ್ದೀರಿ ಕಾಲ ವಿಶಿಷ್ಟವಾಗೇನೆ ಈ ವ್ಯಕ್ತಿಗಳನ್ನು ವಿಶೀಕರಿಸುವ ಈ ಪ್ರತೀತಿಗಳು ಅಂದರೆ ಆ ಲಿಂಗದ ಜ್ಞಾನವಾಗುವಾಗಲೇನೆ ಲಿಂಗಿಯಾದ ಕಾಲದ ಜ್ಞಾನವಾಗೇ ಆಗುತ್ತದೆ. ಕಾಲ ಇಲ್ಲದೇನೆ ಆ ಪ್ರತೀತಿಗಳ ಜ್ಞಾನ ಅಂಬೋದು ಅಂದ್ರೆ ಆ ಪ್ರತೀತಿಗಳು ಹುಟ್ಟೋದೇ ಇಲ್ಲ. ಆದ್ದರಿಂದ ಲಿಂಗ ಪ್ರತೀತಿ ಆಗುವಾಗಲೇನೆ ಅಂದ್ರೆ ಈ ಪ್ರತೀತಿಗಳೇ ಲಿಂಗ ಅಂತ ಅಂದ್ರಿ. ಹಾಗಾದ್ರೆ ಈ ಪ್ರತೀತಿಗಳು ಕಾಲ ವಿಶಿಷ್ಟವಾದ ಪದಾರ್ಥವನ್ನೇ ವಿಶೀಕರಿಸ್ತಾ ಇವೆ ಅಂತ ಅಂದ ಮೇಲೆ ಹಾಗಾದ್ರೆ ಅಭಿಪ್ರಾಯ ಆ ಲಿಂಗ ಪ್ರತೀತಿ ಆಗುವಾಗಲೇನೆ ಲಿಂಗಿಯಾದ ಒಂದು ಆ ಕಾಲದ ಸ್ಫುರಣ ಅಂಬೋದು ಹಾಗೆ ಆಗ್ತಾ ಇದೆ. ಆದ್ದರಿಂದ ಈ ಪ್ರತೀತಿ ಎಂಬ ಲಿಂಗ ಇಟ್ಟುಕೊಂಡ ಅನುಮಾನದಿಂದ ನೀವು ಮತ್ತೆ ಕಾಲವನ್ನು ಸಾಧನೆ ಮಾಡುವ ಅವಶ್ಯಕತೆ ಇಲ್ಲ. ಕಥಂತೇನ ತದನುಮಾನಂ ಅಂತ ವಾಕ್ಯ ಹೇಳ್ತಾ ಇದ್ದ ನಹಿ ದಂಡಿ ಜ್ಞಾನೇನ ದಂಡ ಅನುಮೀಯತೆ. ನೋಡಿ ದಂಡಿ ದೇವದತ್ತ ಎಂಬುವ ಜ್ಞಾನದಿಂದ ದಂಡವನ್ನು ಅನುಮಾನದಿಂದ ತಿಳಿಯಬೇಕೇನು? ದಂಡಿ ಜ್ಞಾನ ಆಗುವಾಗಲೇನೆ ದಂಡದ ಜ್ಞಾನವೂ ಆಗಿಬಿಟ್ಟಿತು. ದಂಡಿ ಜ್ಞಾನದಿಂದ ದಂಡದ ಅನುಮಾನ ಮಾಡುವ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿಯೂ ಕೂಡ ಅಯಂ ಪರಹ ಅಯಂ ಅಪರಹ ಎಂಬ ಪ್ರತೀತಿಗಳ ಪ್ರತೀತಿ ಬರುವಾಗಲೇನೆ ಆ ಲಿಂಗಿಯಾದ ಕಾಲದ ಜ್ಞಾನವೂ ಇದ್ದೇ ಇರುತ್ತದೆ. ಕಾಲದ ಜ್ಞಾನ ಇಲ್ಲದೇನೆ ಈ ಯಾವ ಅಯಂ ಪರಹ ಅಯಂ ಅಪರಹ ಎಂಬ ಪ್ರತೀತಿಗಳು ಬರೋದೇ ಇಲ್ಲ. ಹಾಗಾದ್ರೆ ಕಾಲ ವಿಶಿಷ್ಟವಾಗೇನೆ ಈ ಪ್ರತೀತಿಗಳು ಬರೋದ್ರಿಂದ ಈ ಪ್ರತೀತಿಗಳೆಂಬ ಲಿಂಗದಿಂದ ಮತ್ತೆ ಅನುಮಾನ ಮಾಡಿ ಕಾಲವನ್ನು ಸಾಧನೆ ಮಾಡಬೇಕು ಎಂಬುವ ಅವಶ್ಯಕತೆ ಇಲ್ಲ. ನಹಿ ದಂಡಿ ಜ್ಞಾನೇನ ದಂಡ ಅನುಮೀಯತೆ. ದಂಡಿ ಜ್ಞಾನದಿಂದ ದಂಡವನ್ನು ಅನುಮಾನ ಮಾಡಿ ತಿಳಿಯುವ ಅವಶ್ಯಕತೆ ಇಲ್ಲ. ಹಾಗೆ ಕಾಲ ವಿಶಿಷ್ಟವಾದ ಪ್ರತೀತಿಗಳಿಂದ ಮತ್ತೆ ಕಾಲವನ್ನು ಅನುಮಾನ ಮಾಡಿ ತಿಳಿಯುತ್ತೇವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂತ ಅಭಿಪ್ರಾಯ. ಅದಕ್ಕೆ ಅವರಂದ್ರು ಅಥ ವಿಶಿಷ್ಟ ಜ್ಞಾನತ್ವಾತ್ ಇದಂ ವಿಶೇಷಣ ಜ್ಞಾನ ಪೂರ್ವಕಂ. ನೋಡಿ ಅಯಂ ಪರಹ ಅಯಂ ಅಪರಹ ಎಂಬ ಈ ಜ್ಞಾನಗಳು ಏನಿವೆ ಇವೆಲ್ಲವೂ ಜ್ಞಾನಗಳು ಏನಾಗಿವೆ ವಿಶಿಷ್ಟ ಜ್ಞಾನಗಳಿವೆಲ್ಲ. ದಂಡೀ ದೇವದತ್ತ ಅಂಬೋದು ಹೆಂಗ ವಿಶಿಷ್ಟ ಜ್ಞಾನನೋ ದಂಡೀ ದೇವದತ್ತ ಕುಂಡಲೋ ದೇವದತ್ತ ಅಂದ್ರೆ ದಂಡಲ ವಿಶಿಷ್ಟ ಕುಂಡಲ ವಿಶಿಷ್ಟ ಜ್ಞಾನ ಅಂತ ಹೆಂಗ್ ಕರೀತೇವೆ. ಅಯಂ ಅಪರಹ ಅಯಂ ಪರಹ
ಅಯಂ ಚಿರೇಣ ಆಗತಃ ಅಯಂ ಕ್ಷಿಪ್ರಮ ಆಗತಃ. ಈ ರೀತಿ ಏನೇನು ಪ್ರತೀತಿಗಳಿವೆ ಇವೆಲ್ಲವೂ ವಿಶಿಷ್ಟ ಜ್ಞಾನ. ವಿಶಿಷ್ಟ ಜ್ಞಾನ ಅಂತಂದ ಮೇಲೆ ಅವು ವಿಶೇಷಣ ಜ್ಞಾನ ಪೂರ್ವಕವಾಗಿರಬೇಕು. ವಿಶಿಷ್ಟ ಜ್ಞಾನ ವಿಶೇಷಣ ಜ್ಞಾನ ಪುರಸ್ಸರವೇ ಆಗಿರುತ್ತದೆ. ಆದ್ದರಿಂದ ಆ ವಿಶೇಷಣ ಯಾವುದು ಅಂತಂದ್ರೆ ಕಾಲವನ್ನು ಬಿಟ್ಟು ಬೇರೆ ಯಾವುದು ವಿಶೇಷಣವಿಲ್ಲ ಅಂತ ಅವರ ಅಭಿಪ್ರಾಯ. ಮತ್ತೆ ಅಯಂ ಅಪರಹ ಅಯಂ ಪರಹ, ಎಲ್ಲ ಏನೇನು ಜ್ಞಾನಗಳು ಉಂಟೋ ಈ ಎಲ್ಲ ಜ್ಞಾನಗಳು ಕೂಡ ಯುಗಪದಾಗತಃ ಅಯುಗಪದಾಗತಃ, ಯುಗಪದ ಆಗತವು ಅಯುಗಪದ ಆಗತವು, ಚಿರೇಣ ಆಗತಃ ಕ್ಷಿಪ್ರಮಾಗತಃ, ಈ ಎಲ್ಲ ಪ್ರತೀತಿಗಳು ವಿಶಿಷ್ಟ ಪ್ರತೀತಿ. ಇವು ವಿಶಿಷ್ಟ ಪ್ರತೀತಿಗಳಾದ್ದರಿಂದ ವಿಶೇಷಣ ಜ್ಞಾನ ಪೂರ್ವಕವೇ ಆಗಿರಬೇಕು. ಆ ವಿಶೇಷಣ ಯಾವುದು ಅಂದರೆ ಕಾಲ. ಹೀಗೆ ನಾವು ಮತ್ತೆ ಅನುಮಾನದಿಂದ ಕಾಲವನ್ನು ಸಾಧನ ಮಾಡುತ್ತೇವೆ ಅಂತ ಪೂರ್ವ ಪಕ್ಷಿಗಳಂದರೆ ನೋಡಿ, ಅಥ ವಿಶಿಷ್ಟ ಜ್ಞಾನತ್ವಾತ್ ಇದಂ ಅಯಂ ಅಪರಹ ಅಯಂ ಪರಹ ಎಂಬ ಪ್ರತೀತಿಗಳು, ಈ ಜ್ಞಾನಗಳು ವಿಶಿಷ್ಟ ಜ್ಞಾನವಾದ್ದರಿಂದ ವಿಶೇಷಣ ಜ್ಞಾನ ಪೂರ್ವಕವಾಗಿರಲೇಬೇಕು. ಆ ವಿಶೇಷಣ ಅಂದ್ರೆ ಕಾಲಾದಿಗಳೇ, ವಿಶೇಷಣಂ ಚ ಕಾಲಾತಿರಿಕ್ತಮಸ್ತಿ ಇತ್ಯನುಮೀಯತೆ. ಆ ವಿಶೇಷಣ ಅಂದ್ರೆ ಕಾಲ ಬಿಟ್ಟು ಇನ್ನೊಂದು ಯಾವುದೂ ಇಲ್ಲ ಅಂತ ಅನುಮಾನ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಟೀಕರ ತರಿಹಿ ನ ಇದಂ ಕಾಲಾನುಮಾನಂ, ಹಾಗಾದ್ರೆ ಇದು ಸರ್ವಥ ಅಂದ್ರೆ ಕಾಲಾನುಮಾನ ಅಲ್ಲ ಅಂತ ಅವರ ಅಭಿಪ್ರಾಯ. ಅಂದ್ರೆ ಈ ಪ್ರತೀತಿಗಳಿಂದ ಕಾಲದ ಅನುಮಾನವಲ್ಲ, ಕಾಲ ಜ್ಞಾನದ ಅನುಮಾನ ಅಂತ. ಅಯಂ ಪರಹ ಅಯಂ ಅಪರಹ ಎಂಬುವ ಈ ಪ್ರತೀತಿಗಳು ಈ ವಿಶಿಷ್ಟ ಪ್ರತೀತಿಗಳು, ವಿಶಿಷ್ಟ ಜ್ಞಾನಗಳು. ವಿಶಿಷ್ಟ ಜ್ಞಾನ ವಿಶೇಷಣ ಜ್ಞಾನ ಪೂರ್ವಕವೇ ಆಗಿರುತ್ತದೆ ಅಂತಂದ್ರೆ ಸಂತೋಷ. ಹಾಗಾದ್ರೆ ಅಯಂ ಪರಹ ಅಯಂ ಅಪರಹ ಎಂಬ ವಿಶಿಷ್ಟ ಜ್ಞಾನಗಳು ವಿಶೇಷಣ ಜ್ಞಾನ ಪೂರ್ವಕವಾಗಿವೆ. ವಿಶೇಷಣ ಅಂದ್ರೆ ಕಾಲ, ಅಂದ್ರೆ ಕಾಲಜ್ಞಾನ ಪೂರ್ವಕವಾಗಿವೆ. ಅಂದ್ರೆ ಈ ಅನುಮಾನದಿಂದ ಕಾಲ ಜ್ಞಾನವನ್ನು ಸಾಧನೆ ಮಾಡದಂಗೆ ಆಯಿತೇ ಹೊರತು ಕಾಲವನ್ನು ಸಾಧನೆ ಮಾಡದಂಗೆ ಆಗಲಿಲ್ಲ. ತರ್ಹಿ ನ ಇದಂ ಕಾಲಾನುಮಾನಂ, ವಿಶಿಷ್ಟ ಜ್ಞಾನ ಯಾವಾಗಲೂ ವಿಶೇಷಣ ಜ್ಞಾನ ಪೂರ್ವಕವಾಗಿರಬೇಕು. ಅಯಂ ಪರಹ ಅಯಂ ಅಪರ ಅಂಬುದು ವಿಶಿಷ್ಟ ಜ್ಞಾನ, ಅಂದಮೇಲೆ ಇದು ಕೂಡ ವಿಶೇಷಣವಾದ ಕಾಲಜ್ಞಾನ ಪುರಸ್ಸರವೇ ಆಗಿರಬೇಕು. ಹಾಗಾದ್ರೆ ಈ ಅನುಮಾನದಿಂದ ಕಾಲಜ್ಞಾನ ಸಿದ್ಧವಾಯಿತೇ ಹೊರತು ಕಾಲ ಅಂಬುದು ಅನುಮಾನದಿಂದ ಸಿದ್ಧವಾಗಲಿಲ್ಲ. ತರ್ಹಿನ ಇದಂ ಕಾಲಾನುಮಾನಂ ಕಿಂತು ಜ್ಞಾನಾನುಮಾನಂ. ಅಂದರೆ ಕಾಲ ಜ್ಞಾನಪೂರ್ವಕವಾಗಿದೆ ಎಂಬ ಈ ಪ್ರತೀತಿ ಸಿದ್ಧವಾಯಿತೆ ಹೊರತು ಕಾಲ ಸಿದ್ಧವಾಗಲಿ. ತಚ್ಚ ಸಿದ್ಧ ಸಾಧನಂ, ಆ ಕಾಲ ಅಂಬುದು ಅದು ಸಾಕ್ಷಿ ಸಿದ್ಧವಾಗಿದೆ. ಕಾಲ ಅಂಬುದು ಅದು ಮೊದಲೇ ಸಿದ್ಧವೇ ಆಗಿದೆ, ಗೊತ್ತಾಯ್ತೋ ಇಲ್ಲ. ಆದ್ದರಿಂದ ಈ ಎಲ್ಲ ಪ್ರತೀತಿಗಳೆಲ್ಲವೂ ಕೂಡ ಸಾಕ್ಷಿ ಸಿದ್ಧವಾದ ಕಾಲ ವಿಶಿಷ್ಟ ಬುದ್ಧಿಗಳಂತ ನಾವು ಒಪ್ಪೇ ಒಪ್ಪಿದ್ದೇವೆ, ಗೊತ್ತಾಯ್ತೋ ಇಲ್ಲ. ಅಂದರೆ ಸಾಕ್ಷಿ ರೂಪ ವಿಶೇಷಣ ಜ್ಞಾನ ಪೂರ್ವಕ ಅಂಬುದು ಸಿದ್ಧವೇ ಆಗಿದೆ. ಅಯಂ ಪರಹ ಅಯಂ ಅಪರಹ ಎಂಬ ಈ ವಿಶಿಷ್ಟ ಜ್ಞಾನಗಳು ಸಾಕ್ಷಿ ರೂಪವಾದ ವಿಶೇಷಣ ಜ್ಞಾನ ಪೂರ್ವಕವಾಗಿದೆ ಎಂಬುದನ್ನ ನಾವು ಒಪ್ಪೇ ಒಪ್ಪಿದ್ದೇವೆ. ಅದನ್ನು ಪ್ರತ್ಯೇಕವಾಗಿ ಮತ್ತೆ ಕಾಲಜ್ಞಾನವನ್ನು ಅನುಮಾನದಿಂದ ಸಾಧನೆ ಮಾಡುವ ಅವಶ್ಯಕತೆ ಇಲ್ಲ ಎಂಬೋ ಮಾತನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಅವರಂದ್ರು ನೋಡಿ, ಈ ಅಯಂ ಅಪರಹ ಅಯಂ ಪರಹ ಎಂಬ ಏನೋ ಈ ಜ್ಞಾನಗಳು ಉಂಟೋ ಇದರಿಂದ ನಾವು ಕಾಲವನ್ನು ಸಾಧನೆ ಮಾಡುತ್ತೇವೆ ಅನುಮಾನದಿಂದ ಅಂತಂದ್ರೆ ಅವರು ಒಂದು ಮಾತು ಹೇಳುತ್ತಾರೆ. ಅಥ ವಲೀಫಲಿತ ಕಾರ್ಕರ್ಷ್ಯಾದಿನ ಕಾಲ ಸಂಬಂಧೇ ಅನುಮೀಯತೆ ಅನುಮಿತೆ ಅನುಮಿತೆ ಕಾಲ ಸಂಬಂಧೇ ಅನುಮಿತೆ ವಿಪ್ರತಿಪನ್ನಂ ಪ್ರತಿ ಪರಾಪರಾದಿ ಪ್ರತ್ಯಯಾನ ಕಾರ್ಯತ್ವೇನ ನಿಮಿತ್ತ ಅನುಮಾನಮಿದಂ ಭಾಷ್ಯಂ, ನಿಮಿತ್ತಾನುಮಾನಂ ಇದಂ ಭಾಷ್ಯಂ ಇತಿ. ಏನು ಹೇಳ್ತಾ ಇದ್ದಾರೆ ಪೂರ್ವ ಪಕ್ಷಿಗಳು ಅಂತಂದರೆ, ಈಗ ವಲಿ ಫಲೀತ ಏಜತ್ಕಃ ಅಂತ ಬರ್ತದೆ ಸಂಸ್ಕೃತದಲ್ಲಿ. ವಲಿ ಅಂದರೆ ಜೋತಾಡುವ ಚರ್ಮ, ವಲಿ ಫಲಿತ ಅಂದರೆ ನರೆತ ಕೂದಲಗಳು ಅಂತ ಅರ್ಥ, ಅಂದರೆ ಜೊಂಡುಗಟ್ಟಿದ ಕೂದಲಗಳು ಅಂತ. ವಲಿ ಫಲಿತ
ಆಮೇಲೆ ಕರ್ಕಶವಾಗಿರತಕ್ಕಂಥ ಚರ್ಮಾದಿಗಳಿಂದ ಕೂಡಿರತಕ್ಕಂಥವು ಅಂದರೆ ಕಾರ್ಕರ್ಷ್ಯಾದಿನ ಜೋತಾಡದೇನೆ ಕರ್ಕಶವಾಗಿರತಕ್ಕಂಥ ಚರ್ಮಾದಿಗಳಿಂದ ಕೂಡಿದ ವ್ಯಕ್ತಿ ಹೇಳ್ತಾ ಇದ್ದ. ಅಂದರೆ ಇವುಗಳಿಗೆ ಕಾರಣವಾದದ್ದು ಕಾಲ ಸಂಬಂಧವನ್ನು ಸ್ವತಃ ಅನುಮಾನ ಮಾಡಿಕೊಂಡು. ಅಂದರೆ ಏನು ಅಭಿಪ್ರಾಯ ಅಂದರೆ ಕಾಲವನ್ನು ಈ ರೀತಿ ಅನುಮಾನದಿಂದ ತಿಳಿಯಬಹುದು. ಇವನ ದೇಹದಲ್ಲಿ ಒಲಿ ಫಲಿತ ಕಾರ್ಕರ್ಷ್ಯಾದಿಗಳು ಉಂಟು, ಚರ್ಮ ಜೋತಾಡ್ತಾ ಇದೆ, ಫಲಿತವಾದ ನೆರೆತವಾದ ಕೂದಲುಗಳು ಉಂಟು, ಅಥವಾ ಕರ್ಕಶವಾಗಿರತಕ್ಕಂಥ ಚರ್ಮಾದಿಗಳಿಂದ ಕೂಡಿಕೊಂಡಿದೆ ಇವನ ಶರೀರ ಅಂದ ಮೇಲೆ ಇದರಿಂದ ಇವನಿಗೆ ಬಹಳ ವಯಸ್ಸಾಗಿದೆ, ಇವನು ಬಹಳ ಕಾಲ ಕಳೆದವನು ಅಂತ ಅನುಮಾನ ಮಾಡಬಹುದಲ್ಲ. ಈ ರೀತಿ ಅನುಮಾನದಿಂದ ನಾವು ಕಾಲವನ್ನು ತಿಳಿಯಬಹುದು. ಗೊತ್ತಾಯ್ತೋ ಇಲ್ಲೋ? ಒಲಿ ಫಲಿತ ಕಾರ್ಕರ್ಷ್ಯಾದಿನ ಕಾಲ ಸಂಬಂಧೇ ಅನುಮಿತೇ. ಈ ರೀತಿ ಒಲಿ ಫಲಿತಾದಿಗಳನ್ನು ನೋಡಿ ದೇಹದಲ್ಲಿ ಇವನು ವಯಸ್ಸಾಗಿದೆ, ಬಹಳ ಕಾಲ ಕಳೆದವನು ಅಂತ ನಾವು ಮತ್ತೆ ಕಾಲವನ್ನು ಅನುಮಾನದಿಂದ ತಿಳಿಯುತ್ತೇವೆ ಅಂತಂದರೆ, ವಿಪ್ರತಿಪನ್ನಂ ಪ್ರತಿ, ಯಾವ ವ್ಯಕ್ತಿಗೆ ಈ ಕಾಲದ ವಿಷಯದಲ್ಲಿ ಸಂಶಯ ಇದೆಯೋ ಅವರಂತ ಇದ್ದಾರೆ. ಅಂದರೆ ಈ ವ್ಯಕ್ತಿಯ ಕಾಲ ಸಂಬಂಧದ ವಿಷಯದಲ್ಲಿ ಯಾವನಿಗೆ ಸಂಶಯ ಇದೆಯೋ ಅಂತಹ ವಿಪ್ರತಿಪನ್ನನಾದ ವ್ಯಕ್ತಿಯನ್ನ ಕುರಿತು, ಅಂದರೆ ಪರಾರ್ಥಾನುಮಾನ ರೂಪವಾಗಿ, ಗೊತ್ತಾಯ್ತೋ ಇಲ್ಲ, ಪರಾಪರಾದಿ ಪ್ರತ್ಯಯಾನಾಂ ಕಾರ್ಯತ್ವೇನ, ಅಂದರೆ ಪರಾರ್ಥಾನುಮಾನ ರೂಪವಾಗಿರತಕ್ಕಂಥ ಕಾರ್ಯವಾದ ಘಟಾದಿಗಳಿಗೆ ನಿಮಿತ್ತ ಕಾರಣ ಇರುವಂತೆ, ಕಾರ್ಯವಾದ ಘಟಾದಿಗಳಿಗೆ ಹೇಗೆ ಉಪಾದಾನ ಕಾರಣವೋ ಈ ಕಾರ್ಯವಾದ ಘಟಾದಿಗಳಿಗೆ ನಿಮಿತ್ತ ಕಾರಣವೂ ಒಂದಿರುತ್ತದೆ ಅಂತ ನಾವು ಅನುಮಾನ ಮಾಡುವಂತೆ, ಈ ಪರತ್ವ ಅಪರತ್ವಾದಿ ಪ್ರತೀತಿಗಳು ಕೂಡ ಕಾರ್ಯವಾಗಿವೆ, ಈ ಹುಟ್ಟಿವೆ, ಅಯಂ ಪರಹ ಅಯಂ ಅಪರಹ ಎಂಬ ಪ್ರತೀತಿಗಳು ಕೂಡ ಕಾರ್ಯವಾಗಿವೆ. ಕಾರ್ಯವಾದ ಮೇಲೆ ಈ ಪ್ರತೀತಿಗಳು ಹುಟ್ಟಿವೆ ಅಂದ ಮೇಲೆ ಈ ಪ್ರತೀತಿಗಳಿಗೆ ಒಂದು ನಿಮಿತ್ತ ಕಾರಣ ಇರಲೇಬೇಕು. ಗೊತ್ತಾಯಿತೋ ಇಲ್ಲ? ಈ ಪ್ರತೀತಿಗಳಿಗೆ ನಿಮಿತ್ತ ಕಾರಣ ಯಾವುದದು ಅಂತಂದ್ರೆ, ಅದ್ಯಾವುದೋ ವಸ್ತು ಸರ್ವಥಾ ಸಂಭಾವಿತವಾಗಿಲ್ಲ. ಈ ಪ್ರತೀತಿ ಬರೋದಕ್ಕೆ ನಿಮಿತ್ತ ಕಾರಣ ಅಂದ್ರೆ ಕಾಲವೇ ನಿಮಿತ್ತ ಕಾರಣ ಅಂಥೇಳಿ ನಾವು ಈ ಪ್ರತೀತಿಗಳ ಮೂಲಕ ಕಾಲವನ್ನು ಅನುಮಾನದಿಂದ ಸಾಧನೆ ಮಾಡಿಕೊಳ್ಳುತ್ತೇವೆ, ತಿಳಿಯುತ್ತೇವೆ ಅಂತಂದರೆ ಈ ರೀತಿ ನ್ಯಾಯಭಾಷ್ಯ ಇದಕ್ಕಾಗಿ ಹೊರಟಿ. ಇದಂ ಭಾಷ್ಯಂ, ಈ ನ್ಯಾಯಭಾಷ್ಯ ಹಿಂಗೆ ಹೊರಟಿದೆ. ಮೊದಲನೇದ್ದೇನು, ಒಲಿ ಫಲೀತ ಕಾರ್ಕರ್ಷ್ಯಾದಿಗಳನ್ನು ನೋಡಿ ಈ ವ್ಯಕ್ತಿ ವಯಸ್ಸಾದವನು, ಬಹಳ ಕಾಲ ಕಳೆದವನು ಅಂತ ನಾವು ತಿಳಿಯಬಹುದು. ಈ ವ್ಯಕ್ತಿಯ ಕಾಲ ಸಂಬಂಧದ ವಿಚಾರದಲ್ಲಿ ಸಂಶಯಗ್ರಸ್ತನಾದ ವ್ಯಕ್ತಿಯನ್ನು ಕುರಿತು, ಪರಾಪರಾದಿ ಪ್ರತ್ಯಯಗಳು ಕಾರ್ಯವಾಗಿವೆ ಅಂತಂದ ಮೇಲೆ ಇವುಗಳಿಗೆ ಒಂದು ನಿಮಿತ್ತ ಕಾರಣ ಇರಲೇಬೇಕು. ಈ ಪರಾಪರ ಪ್ರತ್ಯಯಗಳಿಗೆ ನಿಮಿತ್ತ ಕಾರಣ ಯಾವುದಪ್ಪ ಅಂದ್ರೆ ಅದೇ ಕಾಲ ಅಂತ ಸಾಧನೆ ಮಾಡ್ಲಿಕ್ಕೆ ಈ ನ್ಯಾಯಭಾಷ್ಯ ಹೊರಟಿದೆ ಅಂತ ಅವರು ವ್ಯಾಖ್ಯಾನ ಮಾಡಿದರೆ, ಮೈವಂ ಮಾಯೇವಂ, ಇದು ಸರ್ವಥಾ ಯುಕ್ತವಾದ ವ್ಯಾಖ್ಯಾನವಲ್ಲ ಅಂತ ತಿಳಿಸಿಕೊಡ್ತಾ ಇದೆ ಟೀಕಾಕೃತ್ಪ. ಯಾಕೆ ನೋಡಿ, ಶರೀರಾವಸ್ಥಾಹಿ ಶರೀರಾವಸ್ಥಯಾಹಿ ತಸ್ಯ ಕಾಲ ಸಂಬದ್ಧ ಅನುಮೀಯತೆ, ಯತ್ಕಿಂಚಿತ್ ದ್ರವ್ಯ ಸಂಬಂಧೋ ಅನುಮೀಯತೆ. ಇಲ್ಲಿ ವಿಕಲ್ಪ ಮಾಡಿ ನಿರಾಕರಣೆ ಮಾಡ್ತಾ ಇದ್ದಾರೆ. ಅಂದರೆ ಒಲೀಫಲೀತವಾದ ಜೋತಾಡುವ ಚರ್ಮ, ಜೊಂಡುಗಟ್ಟಿದ ಒಂದು ಕೂದಲುಗಳು ಉಳ್ಳವನು, ಪೂರ್ಣವಾಗಿ ಒಣಗಿರತಕ್ಕಂತಹ ಶರೀರ, ಈ ಶರೀರದ ಅವಸ್ಥೆಗಳಿಂದ ಅದಕ್ಕೆ ಕಾರಣವಾಗಿ ಕಾಲ ಸಂಬಂಧವನ್ನ ಅನುಮಾನ ಮಾಡ್ತೀರೋ, ಅಂದರೆ ಶರೀರದ ಒಂದು ಅವಸ್ಥಾ ಮೂಲಕ ತಸ್ಯ ಆ ಶರೀರಕ್ಕೆ ಕಾಲದ ಸಂಬಂಧ, ಈ ಶರೀರಕ್ಕೆ ಕಾಲದ ಸಂಬಂಧ ಉಂಟು ಅಂತ ಹಿಂಗೆ ಅನುಮಾನ ಮಾಡ್ತೀರೋ, ಅಥವಾ ಯತ್ಕಿಂಚಿತ್ ದ್ರವ್ಯ ಸಂಬಂಧ, ಅಂದರೆ ಒಲೀಫಲೀತವಾದ ಶರೀರಕ್ಕೆ ಕಾಲದ ಸಂಬಂಧ ಇದೆ ಅಂತ ಅನುಮಾನ ಮಾಡ್ತಾ ಇದ್ದೀರೋ, ಅಥವಾ ಕಾಲದ ಸಂಬಂಧ ಅಲ್ಲ ಇಂತಹ ಶರೀರಕ್ಕೆ, ಒಟ್ಟು ಯಾವುದೋ ಒಂದು ದ್ರವ್ಯದ ಸಂಬಂಧ ಇದೆ ಅಂತ ಅನುಮಾನ ಮಾಡ್ತಾ ಇದ್ದೀರಿ. ಯತ್ಕಿಂಚಿತ್ ದ್ರವ್ಯ ಸಂಬಂಧೋವಾ ಆದ್ದೇ ಕಿಮಸ್ಮಾತ್ ಅನುಮಾನಾತ್ ಪ್ರಾಕ್ಕಾರ ಸಿದ್ಧ ಅಥವಾ ನ ಇತಿ ವಾಚ್ಯ. ಮೊದಲನೇ ಪಕ್ಷ ಇಲ್ಲ,
ಒಲೀಪಲೀತವಾದ ಈ ದೇಹಕ್ಕೆ ಕಾಲದ ಸಂಬಂಧವನ್ನೇ ನಾವು ಅನುಮಾನ ಮಾಡ್ತಾ ಇದ್ದೇವೆ ಅಂತಂದ್ರೆ, ಹಾಗಾದ್ರೆ ಕಾಲದ ಸಂಬಂಧವನ್ನೇ ಅನುಮಾನ ಮಾಡ್ತಾ ಇದ್ದೇವೆ ಅಂತಂದ್ರೆ ಮತ್ತೆ ಅಲ್ಲಿ ಏನು ಅಂತಂದ್ರೆ ಪುನಃ ನಾವು ವಿಕಲ್ಪ ಮಾಡ್ತಾ ಇದ್ದೇವೆ. ಈ ಒಲೀಪಲೀತವಾದ ಶರೀರಕ್ಕೆ ಕಾಲದ ಸಂಬಂಧವನ್ನ ಅನುಮಾನ ಮಾಡ್ತಾ ಇದ್ದೇವೆ ಅಂತಂದ್ರೆ ಈ ಅನುಮಾನಕ್ಕಿಂತ ಮುಂಚೆ ಕಾಲ ಇದು ಸಿದ್ಧವಾಗಿದೆಯೋ ಇಲ್ಲೋ ಅಂತ ವಿಕಲ್ಪ. ಸಿದ್ಧವಾಗಿದೆ ಇಲ್ಲ, ಈ ಅನುಮಾನಕ್ಕಿಂತ ಮುಂಚೆ ಕಾಲವು ಸಿದ್ಧವಾಗಿದೆ ಅಂತಂದ್ರೆ ಆದ್ದೇ ಶಕ್ಯಂ ತನ್ನಿತ್ಯ ಸಿದ್ಧೇರ್ಹಿ ನಾನುಮಾವಸರೋ ಭವೇತ್. ಹಾಗಾದ್ರೆ ಒಲೀಪಲೀತವಾದ ಈ ಶರೀರಕ್ಕೆ ಕಾಲದ ಸಂಬಂಧವನ್ನ ಅನುಮಾನ ಮಾಡೋಕ್ಕಿಂತ ಮುಂಚೆ ಕಾಲ ಸಿದ್ಧವಾಗಿದೆ ಅಂತಂದರೆ ಆದ್ಯೇ ತನ್ನಿತ್ಯ ಸಿದ್ಧೇಹೇ ತಸ್ಯ ಕಾಲಸ್ಯ ಪ್ರಾಗ್ ಅನುಮಾನಾತ್, ಅಂದ್ರೆ ಅನುಮಾನಾತ್ ಪ್ರಾಗ್ ತಸ್ಯ ಕಾಲಸ್ಯ, ಅನುಮಾನಕ್ಕಿಂತ ಮುಂಚೆ ಆ ಕಾಲ ಅಂಬುದು ಸಾಕ್ಷಿಯಿಂದಲೇ ಸಿದ್ಧವಾಗಿದೆ. ಅಂದ್ರೆ ನೀವು ಈ ದೇಹಕ್ಕೆ ಕಾಲದ ಸಂಬಂಧವನ್ನ ಅನುಮಾನ ಮಾಡೋಕ್ಕಿಂತ ಮುಂಚೆನೆ ಸಾಕ್ಷಿಯಿಂದ ಕಾಲ ಸಿದ್ಧವಾದ ಮೇಲೆ ದೇಹಕ್ಕೆ ಕಾಲದ ಸಂಬಂಧ ಅಂತ ಅನುಮಾನದಿಂದ ಮತ್ತೆ ಸಾಧನೆ ಮಾಡ್ತಾ ಹೊರಟ್ರೆ ಅದು ಸಿದ್ಧ ಸಾಧನತಾ ಎಂಬ ದೋಷವೇ ಬರ್ತಾ ಇದೆ. ಶಕ್ಯಂ ತನ್ನಿತ್ಯ ಸಿದ್ಧಿಯರಿಹಿ ನಾನುಮಾ ವಸರೋ ಭವೇತ್ ಅಂತ ಆಚಾರ್ಯರು ಹಿಂದಿನ ಅನು ವ್ಯಾಖ್ಯಾನದಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಂತ ಅಭಿಪ್ರಾಯ. ಗೊತ್ತಾಯ್ತೋ ಇಲ್ಲ, ಅನುಮಾನಕ್ಕೆ ಅವಕಾಶವೇ ಇಲ್ಲ. ಹಾಗಾದ್ರೆ ಈ ದೇಹಕ್ಕೆ ಕಾಲ ಸಂಬಂಧದ ಅನುಮಾನವನ್ನ ಮಾಡೋಕ್ಕಿಂತ ಮುಂಚೆ ಕಾಲ ಸಿದ್ಧವಾಗಿಲ್ಲ ಅಂತ ಅನ್ಬೇಕು. ಕಾಲವೇ ಸಿದ್ಧವಾಗಿಲ್ಲ ಅಂದ್ರೆ ಅಪ್ರಸಿದ್ಧ ವಿಶೇಷಣತ, ಅಂದ್ರೆ ಕಾಲ ಸಂಬಂಧ ಅನುಮಾನ ಮಾಡ್ಬೇಕು. ಕಾಲವೇ ಸಿದ್ಧವಾಗಿಲ್ಲ ಅಂದ್ರೆ ಈ ದೇಹಕ್ಕೆ ಕಾಲದ ಸಂಬಂಧದ ಅನುಮಾನವನ್ನು ಮಾಡ್ಲಿಕ್ಕೆ ಬರೋದೇ ಇಲ್ಲ, ಕಾಲದ ಸಂಬಂಧ ಎಂಬ ಸಾಧ್ಯನೇ ಇಲ್ಲ. ದ್ವಿತೀಯೇಚ ಅಪ್ರಸಿದ್ಧ ವಿಶೇಷಣತ್ವಾತ್ ನ ಅನುಮಾನ ಅವಸರೋ ಭವೇ, ಆದ್ದರಿಂದಲೂ ಕೂಡ ಸರ್ವತ ಈ ಅನುಮಾನ ಮಾಡ್ಲಿಕ್ಕೆ ಬರೋದಿಲ್ಲ. ಕಾಲ ಸಿದ್ಧವಾಗಿದೆ ಅಂತಂದ್ರೆ ಕಾಲದ ಸಂಬಂಧ ಮೊದಲೇ ಸಿದ್ಧವಾಗಿದೆ, ಅನುಮಾನ ಯಾಕೆ ಮಾಡ್ಬೇಕು? ಕಾಲ ಸಿದ್ಧವೇ ಆಗಿಲ್ಲ ಅಂದ್ರೆ ಆ ಕಾಲ ಸಂಬಂಧ ಅದನ್ನು ಸಾಧನ ಮಾಡ್ಲಿಕ್ಕೆ ಆಗಲ್ಲ, ಅಪ್ರಸಿದ್ಧ ವಿಶೇಷಣತಾ ಎಂಬ ದೋಷ ಬರುತ್ತದೆ. ಆದ್ದರಿಂದ ಒಲೀಪಲೀತವಾದ ದೇಹಕ್ಕೆ ಕಾಲದ ಸಂಬಂಧವನ್ನು ನಾವು ಅನುಮಾನದಿಂದ ಸಾಧನ ಮಾಡುತ್ತೇವೆ ಅಂತೂ ಸರ್ವತಾ ಹೇಳಲಿಕ್ಕೆ ಬರೋದಿಲ್ಲ ಅಂತ ಅಭಿಪ್ರಾಯ. ಇದರ ಜೊತೆಗೆ ಈ ಒಲೀಪಲೀತವಾದ ದೇಹಕ್ಕೆ ಕಾಲದ ಸಂಬಂಧ ಇದು ನಿತ್ಯ ಅಂತ ಅಂದುಬಿಟ್ರೆ ಏನೇನು ದೋಷಗಳು, ಆ ದೋಷಗಳ ವಿಚಾರ ಎಲ್ಲ ಮುಂದೆ ಮಾಡ್ತಾ ಇದ್ದಾರೆ. ಆ ವಿಚಾರವನ್ನು ಮತ್ತೆ ಮುಂದಿನ ಪಾಠದಲ್ಲಿ ತಿಳಿಯೋಣ. ನಾಳೆ ಪ್ರತಿಪದ ಅನಧ್ಯಯನ, ನಾಳೆ ಒಂದು ದಿನ ಪಾಠ ಇಲ್ಲ. ಮತ್ತೆ 15ನೇ ತಾರೀಕಿನಿಂದ ಮತ್ತೆ ಅಂದ್ರ ಪಾಠವನ್ನ ನೋಡೋಣ. ದ್ವಿತೀಯದಿಂದ ಮತ್ತೆ ನಾಡದ್ದರಿಂದ ಮತ್ತೆ ಪಾಠ ಮುಂದುವರಿಯುತ್ತದೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ. ಮಧ್ವೇಶ ಅರ್ಪಣಮಸ್ತು.